Before this class, we have discussed dynamic memory allocation. First session alli, second session alli pointers andre enu anta discussion madidivi. Okay, how to declare a pointer, what is pointer, definition of pointer, uses of pointers, points to remember in the pointer, ivunella discussion madidivi. Pada next third session alli pointers and functions anta now ninni class alli discussion madiddo idu pointers and functions anta. Anyhow, you know how to declare a function independently, function bagge neevu kalthiri ade tara pointer bagge nu neevu kalthiri yavaga nimdu second semester alli C programming nalli pointers and functions kalthiri. Iga pointer andre eno, pointer is a variable, it address the another variable is a pointer. Okay, function andre eno, set of instructions perform a particular task. Illi pointer function andre set of instructions iruka function alli andre nimge gotala main function kattena 10 20 line of code, so everything inside in the main function. Adhe nenu user define idre user define function alli irutte. Okay, so combine ellu hogi store agutala, for example sum anadu ond function berithiri athwa main anadu ond function berithiri, aa function ellu hogi store agut nodu adu complete aa function memory tagolanta starting point idanga. ಕ್ಲಿಯರ್ ಅರ್ಥ ಆಗ್ತಿದ್ಯಾ? ಏನೋ ಆ ಸ್ಟಾರ್ಟಿಂಗ್ ಪಾಯಿಂಟ್ ಗೆ ಪಾಯಿಂಟರ್ ಅಂತ ಹೇಳ್ತೀವಿ. ಮೀನ್ಸ್ ವಾಟ್, ಯು ಹ್ಯಾವ್ ರಿಟರ್ನ್ ಒನ್ ಪ್ರೋಗ್ರಾಮ್ ಸಮ್ ಆಫ್ ಟೂ ನಂಬರ್ಸ್ ಅಂತ ಏನೋ ಪ್ರೋಗ್ರಾಮ್ ಬರ್ದಿರಿ, ಆ ಪ್ರೋಗ್ರಾಮ್ ಕಂಪ್ಲೀಟ್ 10 ಲೈನ್ ಆಫ್ ಕೋಡ್ ಐತಿ. 10 ಲೈನ್ ಆಫ್ ಕೋಡ್ ಗೆ ಎಕ್ಸಿಕ್ಯೂಷನ್ ಗೆ ಕಂಪ್ಲೀಟ್ ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಗೆ ಎಷ್ಟು ಸ್ಪೇಸ್ ಬೇಕು, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ಪಾಯಿಂಟ್ ನೋಡೋದೇ ಪಾಯಿಂಟರ್. ಓಕೆ, ಅದನ್ನ ನಾವು ನಿನ್ನೆ ಕ್ಲಾಸ್ ನಲ್ಲಿ ಇದನ್ನ ಆಲ್ರೆಡಿ ಯೂಟ್ಯೂಬ್ ವಿಡಿಯೋ ಕಳಿಸಿದ್ದೆ. ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯು ಕ್ಯಾನ್ ಹ್ಯಾವ್ ಎ ಕಾನ್ಸೆಪ್ಟ್ ಆಫ್ ಪಾಯಿಂಟರ್ ಟು ಫಂಕ್ಷನ್ ನೌನ್ ಆಸ್ ಫಂಕ್ಷನ್ ಪಾಯಿಂಟರ್. ಓಕೆ, ಫಂಕ್ಷನ್ ಪಾಯಿಂಟರ್ ಇನ್ ಸಿ. ಇನ್ ದಿಸ್ ಕ್ಲಾಸ್ ವಿಲ್ ಲರ್ನ್ ಹೌ ಟು ಡಿಕ್ಲೇರ್ ಅ ಫಂಕ್ಷನ್, ಫಂಕ್ಷನ್ ಪಾಯಿಂಟರ್, ಫಂಕ್ಷನ್ ಪಾಯಿಂಟರ್ ಹೆಂಗ್ ಡಿಕ್ಲೇರ್ ಮಾಡೋದು, ಹೌ ಟು ಕಾಲ್ ಅ ಫಂಕ್ಷನ್ ಯೂಸಿಂಗ್ ದಿಸ್ ಪಾಯಿಂಟರ್. ಇದನ್ನೆಲ್ಲ ನಿನ್ನೆ ನೋಡಿದೀವಿ, ನೀವೆಲ್ಲರೂ ಒಂದ್ಸರಿ ನೋಡ್ರಿ, ನೋಡ್ಲಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಹಾಕಿ ಅದ್ರಸಲ. ಇದು ರಿಟರ್ನ್ ಟೈಪ್, ಯಾವ್ದೋ ಫಂಕ್ಷನ್ ಗೆ ಒಂದು ರಿಟರ್ನ್ ಟೈಪ್ ಇರುತ್ತ, ಲೈಕ್ ಮೇನ್ ಫಂಕ್ಷನ್, ಮೇನ್ ಫಂಕ್ಷನ್ ಗೆ ಏನು ಬರಿತೀವಿ, ವೈಡ್ ಮೇನು, ಇಂಟ್ ಮೇನು, ಅಥವಾ ಸಮ್ ಇತ್ತು ಇಂಟ್ ಸಮ್ಮು, ವೈಡ್ ಸಮ್ ಅಂತ ಬರಿತೀವಲ್ಲ ಆತರ. ಸೊ ಇದೊಂದು ಎಕ್ಸಾಂಪಲ್, ಡಬಲ್ ಡಬಲ್ ಅಂಡ್ ಕೇಳತ್ತದ್ರಿ ಎಲ್ಲರಿಗೂ? ಹಾ, ಏನ್ರ ಇದು ಆಗ್ಲಿಲ್ಲ ಅಂದ್ರೆ ನನ್ಗೆ ಹೇಳ್ರಿ. ಓಕೆ, ಇದು ಓಕೆ, ಇದು ಫಂಕ್ಷನ್ ರಿಟರ್ನ್ ಟೈಪ್, ದಿಸ್ ಈಸ್ ಅ ಪಾಯಿಂಟರ್ ವೇರಿಯಬಲ್, ದಿಸ್ ಈಸ್ ಅ ಫಂಕ್ಷನ್ ಆರ್ಗ್ಯುಮೆಂಟ್ಸ್. ಆರ್ಗ್ಯುಮೆಂಟ್ಸ್ ಅಂದ್ರೆ ಎಷ್ಟು ಪ್ಯಾರಾಮೀಟರ್ ನೀವು ಪಾಸ್ ಮಾಡ್ತಿರ್ತಿರಲ್ಲ ಅದು ಆರ್ಗ್ಯುಮೆಂಟ್ ಆಫ್ ದ ಫಂಕ್ಷನ್. ಓಕೆ, ಫಾರ್ ಎಕ್ಸಾಂಪಲ್ ಡಬಲ್ ಕ್ಯಾರ್, ಟೂ ಪ್ಯಾರಾಮೀಟರ್ಸ್ ಅನ್ನ ಫಂಕ್ಷನ್ ಅಲ್ಲಿ ಪಾಸ್ ಮಾಡ್ತೀವಿ. ಓಕೆ, ದಿಸ್ ಈಸ್ ಕಾಲ್ಡ್ ಪಾಯಿಂಟರ್ ಫಂಕ್ಷನ್. ಓಕೆ, ಇದೊಂದು ಸಿಂಪಲ್ ಎಕ್ಸಾಂಪಲ್. ಇಲ್ಲಿ ಏನಂತಂದ್ರೆ ಎರಡು ಟೈಪ್ ಇಂಪ್ಲಿಮೆಂಟ್ ಮಾಡಿ ತೋರಿಸ್ತಾರೆ ನಿಮಗೆ, ಯೂಸಿಂಗ್ ಪಾಯಿಂಟರ್, ವಿದೌಟ್ ಯೂಸಿಂಗ್ ಪಾಯಿಂಟರ್. ಓಕೆ, ಈಗ ನೋಡಿ, ಇಟ್ ಈಸ್ ಅ ಯೂಸರ್ ಡಿಫೈನ್ ಫಂಕ್ಷನ್, ಇಂಟ್ ಸಮ್, ಇಂಟ್ ನಮ್ ಒನ್, ಇಂಟ್ ನಮ್ ಟು, ಅಂದ್ರೆ ನೇಮ್ ಆಫ್ ದ ಫಂಕ್ಷನ್ ಈಸ್ ಸಮ್, ಇಟ್ ಇಸ್ ಅ ಯೂಸರ್ ಡಿಫೈನ್ ಫಂಕ್ಷನ್, ನಮ್ ಒನ್ ನಮ್ ಟು ಪ್ಯಾರಾಮೀಟರ್ ಪಾಸ್ ಮಾಡಿರಿ. ಓಕೆ, ಎಲ್ಲಿಂದ ಪಾಸ್ ಆಗಿದೆ, ಕಮ್ ಟು ಮೇನ್ ಮೇನ್ ಫಂಕ್ಷನ್. ಇಲ್ಲಿ ಎಂಟ್, ಹಲೋ ಹೇಳ್ರಿ, ಗೊತ್ತಾಗ್ತಿದ್ಯಾ? ಇಲ್ಲ ಅಂದ್ರೆ ನಾ ಬಂದ ಮೇಲೆ ಮತ್ತೆ ರಿವಿಷನ್ ಮಾಡ್ಕೊಡ್ತೀನಿ ನಿಮ್ಗೆ ನವೆಂಬರ್ ಕ್ಲಾಸ್ ಅಲ್ಲಿ. ಇದು ಇಟ್ಸ್ ವೆರಿ ಡಿಫಿಕಲ್ಟ್ ಟು ಲರ್ನ್, ಅರ್ಥ ಆಗುತ್ತೆ ನನಗೆ. ಬಟ್ ಇದು ನೀವು ಆಲ್ರೆಡಿ ಸಿಂಪಲ್ ಪ್ರೋಗ್ರಾಮ್ ಅನ್ನು ಕಲ್ತೀರಿ, ಅದನ್ನ ಎಕ್ಸ್ಪ್ಲೇನ್ ಮಾಡತ್ತೀನಿ ನಾನು. ಇದು ಯೂಸರ್ ಡಿಫೈನ್ ಫಂಕ್ಷನ್, ಇಂಟ್ ಸಮ್, ಇಂಟ್ ನಮ್ ಒನ್, ಇಂಟ್ ನಮ್ ಟು. ಓಕೆ, ಎರಡು ಸಮ್ ಆಗಿ ರಿಟರ್ನ್ ಆಗುತ್ತೆ ಆನ್ಸರ್. ಎಲ್ಲಿಗೆ ರಿಟರ್ನ್ ಆಗುತ್ತೆ? ಮೇನ್ ಫಂಕ್ಷನ್ ರಿಟರ್ನ್ ಆಗುತ್ತೆ. ಓಕೆ, ಮೇನ್ ಫಂಕ್ಷನ್ ರಿಟರ್ನ್ ಆಗುತ್ತೆ ಇಂಟ್, ದಿಸ್ ಈಸ್ ಅ ಫಂಕ್ಷನ್ ಪಾಯಿಂಟರ್ ಸ್ಟಾರ್ ಎಫ್ ಟು ಪಿ ಇಂಟ್ ಇಂಟ್ ಅಂದ್ರೆ ಟೂ ವೇರಿಯಬಲ್ ಅನ್ನ ಪಾಸ್ ಮಾಡತ್ತೆ, ಟೈಪ್ ಇಂಟೀಜರ್. ಹೇಳಿ, ಕೇಳ್ತಿಲ್ಲ ನಿಮ್ ವಾಯ್ಸು. ಅದೊಂದ್ ಕ್ಲಾಸ್, ಇದೊಂದ್ ಕ್ಲಾಸ್, ಅದು ಫಿಸಿಕ್ಸ್ ಐತಿ. ಎಸ್ ಮ್ಯೂಟ್ ಮಾಡಕ್ ಹೇಳ್ರಿ ಸರ್. ಮ್ಯೂಟ್ ಮಾಡಿ ಯಾರವ್ರು. ಓಕೆ, ಇಲ್ಲಿ ಇಂಟ್, ಈಗ ಟೂ ಫಂಕ್ಷನ್ಸ್ ಅನ್ನ ಕಾಲ್ ಮಾಡಿ ನೋಡತ್ತೇವೆ, ಒಂದು ಯೂಸಿಂಗ್ ಪಾಯಿಂಟರ್, ಒಂದು ಸಿಂಪಲ್ ನಾರ್ಮಲ್ ಫಂಕ್ಷನ್. ಓ ಪಿ ಒನ್ ಎಫ್ ಟು ಪಿ, ಇಟ್ ಇಸ್ ಅ ಫಂಕ್ಷನ್ ಪಾಯಿಂಟರ್. 10 20 ಸಾರಿ 10 13 ಎಲ್ಲಿ ಪಾಸ್ ಆಗುತ್ತಾ, ಈ ಮೇನ್
ಇಲ್ಲಿ ನಿಮ್ಗೆ ಟೆನ್ ತರ್ಟೀನ್ ಪಾಸ್ ಆಗಿ ಇಲ್ಲಿ ಟೆನ್ ಪ್ಲಸ್ ತರ್ಟೀನ್ ಇಸ್ ಈಕ್ವಲ್ ಟು 23 ವಾಪಸ್ ಇಲ್ಲಿಗೆ ರಿಟರ್ನ್ ಆಗುತ್ತೆ ಇಲ್ಲಿಗೆ ಓ ಪಿ ಒನ್ ನ್ಯಾಪ್ ಬಂದು ಸ್ಟೋರ್ ಆಗುತ್ತೆ ಹಂಗೆ ಓಪಿ ಟೂ ಸಿಮಿಲರ್ಲಿ ಓಪಿ ಟೂ ಇದು ಇಟ್ಸ್ ನಾರ್ಮಲ್ ಫಂಕ್ಷನ್ ಸಮ್ ಮಂತ್ ಫಂಕ್ಷನ್ ಕಾಲ್ ಮಾಡಿರಿ ಇದು ಟೆನ್ ತರ್ಟೀನ್ ಪ್ಯಾರಾಮೀಟರ್ ಪಾಸ್ ಆಗ್ತಾವೋ ಅಲ್ಲಿ ಹೋಗಿ ಓಪಿ ಟೂ ದಲ್ಲಿ ಸ್ಟೋರ್ ಆಗುತ್ತೆ ಸೊ ಬಂದ್ ಎಲ್ಲಿ ಸ್ಟೋರ್ ಆಗುತ್ತೆ ಎಲ್ಲಿ ಪ್ರಿಂಟ್ ಆಗ್ತಾವ ಓಪಿ ಒನ್ ಅಂಡ್ ಓಪಿ ಟೂ ಎರಡು ಪ್ರಿಂಟ್ ಆಗ್ತಾವ 23 23. ಓಕೆ ಇಲ್ಲಿ ಏನ್ ಕ್ವಶನ್ ಕೇಳ್ಬೋದು ನೀವು ಏನ್ ಡಿಫ್ರೆನ್ಸ್ ಇಲ್ಲಲ್ಲ ಪಾಯಿಂಟರ್ ಅದು ಸೇಮ್ ನಾರ್ಮಲ್ ಫಂಕ್ಷನ್ ಇದು ಸೇಮ್ ಏನ್ ಬೆನಿಫಿಟ್ ಅಂತ ಕೇಳ್ಬೋದು ಬಟ್ ಪಾಯಿಂಟರ್ ನಲ್ಲಿ ಎಫಿಷಿಯಂಟ್ ವೇ ಆಫ್ ಎಕ್ಸಿಕ್ಯೂಷನ್ ಎಫಿಷಿಯಂಟ್ ವೇ ಆಫ್ ಮೆಮರಿ ಹ್ಯಾಂಡ್ಲಿಂಗ್ ಆಗುತ್ತೆ ಪಾಯಿಂಟರ್ ಯೂಸ್ ಮಾಡಿದ್ರೆ ಬಟ್ ಯೂಸ್ವಲಿ ಏನ್ ಮಾಡ್ತೀವಿ ನಾರ್ಮಲ್ ಆಗಿ ಲೈಕ್ ಸಿಂಪಲ್ ಪ್ರೋಗ್ರಾಮ್ ಇದ್ರೆ ನಾವೇನ್ ಮಾಡ್ತೀವಿ ನಾರ್ಮಲ್ ಫಂಕ್ಷನ್ ಅನ್ನ ಕಾಲ್ ಮಾಡ್ತೀವಿ ಸಮ್ ಟೈಮ್ ಪಾಯಿಂಟರ್ ಯೂಸಿಂಗ್ ಪಾಯಿಂಟರ್ ಕಾಲ್ ಮಾಡೋದು ಅನ್ನೋದನ್ನ ಇಲ್ಲಿ ಡೆಮೋ ತೋರಿಸ್ತಾ ಇರೋದು ಓಕೆ ಇದು ಸಮ್ ಪಾಯಿಂಟ್ಸ್ ಟು ರಿಮೆಂಬರ್ ಯೂಸಿಂಗ್ ಫಂಕ್ಷನ್ ಪಾಯಿಂಟರ್ ಇನ್ನು ಯೂಸಿಂಗ್ ಫಂಕ್ಷನ್ ಪಾಯಿಂಟರ್ ಯೂಸ್ ಮಾಡ್ತಿದ್ರೆ ಅಂತ ಸಮ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಸ್ ಮೆನ್ಷನ್ಡ್ ಇನ್ ದ ಕಮೆಂಟ್ಸ್ ಯು ಕ್ಯಾನ್ ಡಿಕ್ಲೇರ್ ಫಂಕ್ಷನ್ ಪಾಯಿಂಟರ್ ಅಂಡ್ ಅಸೈನ್ ಅ ಫಂಕ್ಷನ್ ಇಟ್ ಫಂಕ್ಷನ್ ಟು ಇಟ್ ಇನ್ ಎ ಸಿಂಗಲ್ ಸ್ಟೇಟ್ಮೆಂಟ್ ಅಂದ್ರೆ ಒಂದ ಸ್ಟೇಟ್ಮೆಂಟ್ ನಾಗ ಫಂಕ್ಷನ್ ಪಾಯಿಂಟರ್ ಅಸೈನು ಮಾಡಬಹುದು ಡಿಕ್ಲೇರ್ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ ಇದು ಹೀಗೂ ಮಾಡಬಹುದು ಬಟ್ ಆಗ್ಲೇ ಏನ್ ಮಾಡೇವಿ ನಾವು ವೈಡ್ ಫಂಕ್ಷನ್ ಪಾಯಿಂಟರ್ ಎಂಟತ್ ಇಷ್ಟೇ ಒಂದ್ಸರಿ ಬರ್ದೇವಿ ಆಮೇಲೆ ಅಸೈನ್ ಮಾಡೇವಿ ಓಕೆ ಫಾರ್ ಎಕ್ಸಾಂಪಲ್ ತೋರಿಸ್ಲಿ ನಾನು ಇದು ಅಸೈನ್ಮೆಂಟ್ ಇದು ಅಸೈನ್ಮೆಂಟ್ ಎಫ್ ಟು ಪಿ ಇಸ್ ಈಕ್ವಲ್ ಟು ಸಮ್ ಇದು ಅಸೈನ್ಮೆಂಟ್ ಸ್ಟೇಟ್ಮೆಂಟ್ ಇಂಟ್ ಎಫ್ ಟು ಸ್ಟಾರ್ ಎಫ್ ಟು ಪಿ ಇಂಟ್ ಇಂಟ್ ಇಟ್ ಇಸ್ ಅ ಡಿಕ್ಲರೇಷನ್ ಸ್ಟೇಟ್ಮೆಂಟ್ ಇವೆರಡೂ ಸೇರಿಸಿ ಒಂದ ಲೈನ್ ನಲ್ಲಿ ಬರೀಬಹುದು ಅಂತ ಇದ್ರ ಮೀನಿಂಗ್ ಓಕೆ ಯು ಕ್ಯಾನ್ ಇವನ್ ರಿಮೂವ್ ದ ಆಂಪರ್ಸೆಂಡ್ ನಿಮ್ಗೆ ವಿದೌಟ್ ಯೂಸಿಂಗ್ ಅಡ್ರೆಸ್ ಸಿಂಬಲ್ ಅನ್ನು ನೀವು ಫಂಕ್ಷನ್ ಪಾಯಿಂಟರ್ ಇಲ್ಲಿ ಅಡ್ರೆಸ್ ಆಫ್ ಎಫ್ ಎನ್ ಅಂತ ಇತ್ತಲ್ಲ ಫಂಕ್ಷನ್ ನ ಇದನ್ನು ರಿಮೂವ್ ಮಾಡಿ ಬರೀಬಹುದು ಅಂತ ಓಕೆ ನಿನ್ನೆ ಕ್ಲಾಸ್ ನಲ್ಲಿ ಇಷ್ಟನ್ನ ಡಿಕ್ಲರೇಷನ್ ಡಿಸ್ಕಷನ್ ಮಾಡೇವಿ ಏನಾದ್ರು ಕ್ವಶನ್ಸ್ ಇದ್ರೆ ಕೇಳ್ರಿ ಇದ್ರ ಮೇಲೆ ಹಲೋ ಏನಾದ್ರೂ ಡೌಟು ಹಲೋ ಏನಿಲ್ರಿ ಓಕೆ ಐ ವಿಲ್ ಮೂವ್ ಟು ಪಾಯಿಂಟರ್ ಅಂಡ್ ಅರೇಸ್ ಪಾಯಿಂಟರ್ ಅಂಡ್ ಸ್ಟ್ರಕ್ಚರ್ ನಾವು ಈ ಫಂಕ್ಷನ್ ವಿತ್ ಪಾಯಿಂಟರ್ ಡಿಸ್ಕಷನ್ ಮಾಡಿದೀವಿ ಸಿಮಿಲರ್ಲಿ ಫಂಕ್ಷನ್ ವಿತ್ತಾರೆ ಸಾರಿ ಪಾಯಿಂಟರ್ ವಿತ್ತಾರೆ ಪಾಯಿಂಟರ್ ವಿತ್ ಸ್ಟ್ರಕ್ಚರ್ ಅನ್ನ ಡಿಸ್ಕಷನ್ ಮಾಡೋಣ ಓಕೆ ನಿಮ್ಗೆ ಏನಾದ್ರೂ ಡೌಟ್ಸ್ ಅಟ್ಲೀಸ್ಟ್ ನೀವು ಕೇಳಕ್ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಮೆಸೇಜ್ ಮಾಡ್ರಿ ಇಲ್ಲಿ ಚಾಟ್ ಬಾಕ್ಸ್ ಅಲ್ಲಿ ಮೆಸೇಜ್ ಮಾಡ್ರಿ ಕೇಳ್ತಿದೆ ಓಕೆ ಎಸ್ ಎಸ್ ಸರ್ ಎಸ್ ಸರ್ ಎಲ್ಲ ಮಾಡಿರಿ ಅಶ್ವಿನಿ ಪಾಟೀಲ್ ತೇಜಸ್ವಿನಿ ಒಡೆಯರ್ ಇವರೆಲ್ಲ ಮೆಸೇಜ್ ಕಳಿಸಿರಿ ಓಕೆ ಇಲ್ಲಿ ನೀವು ಮೆಸೇಜ್ ಹಾಕಿ ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ಅಥವಾ ನಿಮ್ಗೆ ಏನಾದ್ರೂ ಕೇಳದೆ ಇದ್ರೆ ಅಥವಾ ಏನಾದ್ರೂ ಕ್ವಶನ್ಸ್ ಇದ್ರೆ ಇನ್ನೊಮ್ಮೆ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಅಲ್ಲಿ ಮೆಸೇಜ್ ಹಾಕಿ ಓಕೆ ಇದನ್ನ ಪಾಯಿಂಟರ್ ಇಲ್ಲ ಪಾಯಿಂಟರ್ ಅಂಡ್ ಅರೇಸ್ ಪಾಯಿಂಟರ್ ಅಂಡ್ ಸ್ಟ್ರಕ್ಚರ್ ಬಗ್ಗೆ ಇವತ್ತು ಈಗ ಇನ್ನೊಂದು ಸೆಷನ್ ಅಲ್ಲಿ ಡಿಸ್ಕಷನ್ ಮಾಡೋಣ ಓಕೆ ಇವನ್ನೆಲ್ಲ ಆಲ್ರೆಡಿ ಫಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡಿದ್ನಿ ಇಲ್ಲಿ ಪಾಯಿಂಟರ್ ಅಂಡ್ ಅರೇಸ್ ಓಕೆ ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ನಿಮ್ಗೆ ಸ್ಟ್ರಿಂಗ್ ಅಂದ್ರೆ ಗೊತ್ತೈತೆ ಆಲ್ರೆಡಿ ಸ್ಟ್ರಿಂಗ್ ಈಸ್ ಎ ಒನ್ ಡೈಮೆನ್ಷನಲ್ ಅರೇ ಸ್ಟ್ರಿಂಗ್ ನಥಿಂಗ್ ಬಟ್ ಅರೇ ಒಂದೇ ಓಕೆ ಸಿಂಪಲ್ ಸ್ಟ್ರಿಂಗ್ ಅಂದ್ರೂ ಅರೇದಾಗ ಸ್ಟೋರ್ ಆಗುತ್ತೆ ಓಕೆ ಎ ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ಎ ಪಾಯಿಂಟರ್ ವಿಚ್ ಪಾಯಿಂಟಿಂಗ್ ಟು ಅನ್ ಅರೇ ವಿಚ್ ಕಂಟೆಂಟ್ ಈಸ್ ಸ್ಟ್ರಿಂಗ್ ಈಸ್ ನೌನ್ ಆಸ್ ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ಏನ್ ಹೇಳತ್ತಾರಂದ್ರೆ ಇದು ನಮ್ಮೊಂದಿಷ್ಟು ಸ್ಟ್ರಿಂಗ್ ಫಂಕ್ಷನ್ಸ್ ಮೀನ್ಸ್ ಸ್ಟ್ರಿಂಗ್ ಅಂದ್ರೆ ಏನೋ ಸೆಟ್ ಆಫ್ ಕ್ಯಾರೆಕ್ಟರ್ಸ್ ಸಮ್ ಕ್ಯಾರೆಕ್ಟರ್ಸ್ ಅದಾವ ಫಾರ್ ಎಕ್ಸಾಂಪಲ್ ಸಿ ಇಸ್ ಅ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಒನ್ ಕ್ಯಾರೆಕ್ಟರ್ ಐತಿ ಸಿ ಪ್ಲಸ್ ಪ್ಲಸ್ ಇನ್ನೊಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬಟ್ ಇನ್ನೊಂದು ಕ್ಯಾರೆಕ್ಟರ್ ಐತಿ ಅರ್ಥ ಆಗ್ತಿದ್ಯಾ ಮತ್ತೆ ಯಾವ್ದು ಉಳಿತು ಜಾವಾ ಜೆ ಎ ವಿ ಎ ಜಾವಾ ವಿ ಬಿ ವಿಜುವಲ್ ಬೇಸಿಕ್ ಓಕೆ ವಿ ಬಿ ವಿಜುವಲ್ ಬೇಸಿಕ್ ಅಪ್ಲಿಕೇಶನ್ ವಿ ಬಿ ಎ ಈಗ ಎಷ್ಟು ಎಷ್ಟು ಕ್ಯಾರೆಕ್ಟರ್ಸ್ ಅದಾವ ಇಲ್ಲಿ ಅಂದ್ರೆ ಎಷ್ಟು ವರ್ಡ್ಸ್ ಅದಾವ ಸಿ ಅನ್ನೋದು ಒಂದು ಇಂಡಿಪೆಂಡೆಂಟ್ ವರ್ಡ್ ಸಿ ಪ್ಲಸ್ ಪ್ಲಸ್ ಒನ್ ಮೋರ್ ಜಾವಾ ಒನ್ ಮೋರ್ ವಿ ಬಿ ಒನ್ ಮೋರ್ ಓಕೆ ಈಗ ಸಿ ಆದ್ಮೇಲೆ ಒಂದು ಸ್ಲ್ಯಾಶ್ ಜೀರೋ ವಾಟ್ ಇಟ್ ಮೀನ್ಸ್ ಸ್ಲ್ಯಾಶ್ ಜೀರೋ ಅಂದ್ರೆ ಏನು ಯಾರಾದ್ರೂ ಒಬ್ರು ಹೇಳ್ಬೋದಾ ವಾಟ್ ವಾಟ್ ಇಂಡಿಕೇಟ್ಸ್ ದಿಸ್ ಒನ್ ವಾಟ್ ಇಸ್ ದ ಇಂಡಿಕೇಶನ್ ಆಫ್ ಸ್ಲ್ಯಾಶ್ ಜೀರೋ ಸ್ಲ್ಯಾಶ್ ಜೀರೋ ಅದಕ್ಕೆ ಯೂಸ್ ಆಗತ್ತೆ ರೀ ಯಾರಿಗಿಲ್ಲ ಯಾರಿಗೆ ಗೊತ್ತಿಲ್ಲ ಹಾ ನಲ್ ಎಂಡ್ ಆಫ್ ಅ ಸ್ಟ್ರಿಂಗ್ ಎಂಡ್ ಆಫ್ ಅ ಸ್ಟ್ರಿಂಗ್
ಓಕೆ ಅಂದ್ರೆ ಇಟ್ ರೀಪ್ರೆಸೆಂಟ್ಸ್ ನೀವು ಕಲ್ತೀರಿ ಯಾವುದೋ ಒಂದು ಸ್ಟ್ರಿಂಗ್ ಅನ್ನು ಕ್ಯಾಲ್ಕುಲೇಷನ್ ಮಾಡೋ ಹೊತ್ತಿನಾಗ ನಾವು ಈಗ ಸಿ ಪ್ಲಸ್ ಪ್ಲಸ್ ಅಂದ್ರೆ ತ್ರೀ ಕ್ಯಾರೆಕ್ಟರ್ ಅಲ್ಲ ಒನ್ ಮೋರ್ ಅಂತ ಲಾಸ್ಟ್ ಸಿ ಕಲಿಯೋತ್ನೆ ಕಲ್ತೇವಿ ಸಿ ಪ್ಲಸ್ ಪ್ಲಸ್ ಲಾಸ್ಟ್ ನಲ್ ಸ್ಲಾಶ್ ಜೀರೋ ಮೀನ್ಸ್ ವಾಟ್ ಎಂಡ್ ಆಫ್ ದ ಸ್ಟ್ರಿಂಗ್ ಈ ವರ್ಡ್ ಇಲ್ಲಿ ಮುಗಿಯಿತು ಅಂತ ಕಂಪ್ಯೂಟರ್ ಹೇಳ್ಕೊಡೋದೇ ಸ್ಲಾಶ್ ಜೀರೋ ಕ್ಲಿಯರಾ ಸೊ ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ಅಂದ್ರೆ ಸಿಂಪಲ್ ಎ ಪಾಯಿಂಟರ್ ವಿಚ್ ಪಾಯಿಂಟಿಂಗ್ ಟು ಆನ್ ಅರೇ ವಿಚ್ ಕಂಟೆಂಟ್ ಈಸ್ ಸ್ಟ್ರಿಂಗ್ ಈಸ್ ನೌನ್ ಆಸ್ ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ಫಾರ್ ಎಕ್ಸಾಂಪಲ್ 178 ಮೆಮರಿ ಲೊಕೇಶನ್ ನಲ್ಲಿ ಸಿ ಅನ್ನೋದು ಸ್ಟೋರ್ ಆಗಿದೆ ಈ ಪಾಯಿಂಟರ್ ಎಲ್ಲಿ ಪಾಯಿಂಟ್ ಆಗುತ್ತಾ 178 ಮೆಮರಿ ಲೊಕೇಶನ್ ಗೆ ಪಾಯಿಂಟ್ ಕ್ಲಿಯರಾ 178 ಮೆಮರಿ ಲೊಕೇಶನ್ ನಲ್ಲಿ ಯಾವುದು ಸಿ ಅನ್ನೋದು ಸ್ಟೋರ್ ಆಗಿದೆ 178 79 ಓಕೆ ಏನಾಗುತ್ತೆ ಇದು 80 81 82 83 84 85 86 87 88 89 89th ಮೆಮರಿ ಲೊಕೇಶನ್ ನಾಗ ಏನು ಸ್ಟೋರ್ ಆಗಿದೆ ಬಿ ಅನ್ನೋದು ಸ್ಟೋರ್ ಆಗಿದೆ ನಮ್ಗೆ ಹೆಂಗ್ ಗೊತ್ತಾಗುತ್ತ ಯಾವ ಮೆಮರಿ ಲೊಕೇಶನ್ ನಲ್ಲಿ ಯಾವ ಕ್ಯಾರೆಕ್ಟರ್ ಸ್ಟೋರ್ ಆಗಿದೆ ಗೊತ್ತು ಮಾಡ್ಕೋಬೇಕಂದ್ರೆ ಪಾಯಿಂಟರ್ ನ ಯೂಸ್ ಮಾಡ್ತೀವಿ ಹಾಗೆ ನಮಗೆ ಜೆ ಅನ್ನೋದು ಎಲ್ಲಿ ಸ್ಟೋರ್ ಯಾವ ಮೆಮರಿ ಲೊಕೇಶನ್ ನಲ್ಲಿ ಸ್ಟೋರ್ ಆಗಿದ್ರಿ ಜೆ ಅನ್ನೋದು ಜಾವಾ ಅನ್ನೋದು ಸ್ಟಾರ್ಟ್ ಆಗಿದೆ ಎಲ್ಲಿಂದ ಸ್ಟಾರ್ಟ್ ಆಗಿದೆ 78 79 80 81 82 83 84 184 ಮೆಮರಿ ಲೊಕೇಶನ್ ನಲ್ಲಿ ಜಾವಾ ಅನ್ನೋದು ಸ್ಟಾರ್ಟಿಂಗ್ ಲೆಟರ್ ಆಫ್ ಜಾವಾ ವರ್ಡ್ ಕ್ಲಿಯರಾ ಇದು ಪಾಯಿಂಟರ್ ಪಾಯಿಂಟರ್ ಅಂದ್ರೆ ಏನು ಅಡ್ರೆಸ್ ಇಟ್ ಹೋಲ್ಡ್ಸ್ ದ ಅಡ್ರೆಸ್ ಆಫ್ ದ ಮೆಮರಿ ಇದು ಎಲ್ಲಿ ಸ್ಟೋರ್ ಆಗಿದೆ ಸಿ ಅನ್ನೋದು ಎಲ್ಲಿ ಸ್ಟೋರ್ ಆಗಿದೆ ಜಾವಾ ಅನ್ನೋದು ಎಲ್ಲಿ ಸ್ಟೋರ್ ಆಗಿದೆ ವಿ ಬಿ ಎ ಅನ್ನೋದು ಅಥವಾ ಎಲ್ಲಿ ಸಿ ಪ್ಲಸ್ ಪ್ಲಸ್ ಏನೈತೆ ಪ್ಲಸ್ ಅನ್ನೋದು ಎಲ್ಲಿ ಸ್ಟೋರ್ ಆಗಿದೆ ಈ ತರ ಮೆಮರಿ ಲೊಕೇಶನ್ ಹೇಳ್ಕೊಡೋದೇ ಪಾಯಿಂಟರ್ ಓಕೆ ಸೊ ನೆಕ್ಸ್ಟ್ ಇದು ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ಎಕ್ಸಾಂಪಲ್ ಪಿ ಟಿ ಆರ್ ರಿಪ್ರೆಸೆಂಟ್ಸ್ ಅ ಪಾಯಿಂಟರ್ ಅರೇ ಆ ಅರೇ ಇಸ್ ದ ನೇಮ್ ಆಫ್ ದ ಅರೇ 4 ಇಸ್ ದ ಸೈಜ್ ಆಫ್ ದ ಅರೇ ಇದು ನೀವು ಆಲ್ರೆಡಿ ಇದನ್ನ ಅರೇ ಬಗ್ಗೆ ಕಲ್ತೀರಿ ದಿಸ್ ಇಸ್ ಸಿಂಪಲ್ ಪ್ರೋಗ್ರಾಮ್ ಪ್ರಿಂಟಿಂಗ್ ಅಡ್ರೆಸ್ ಆಫ್ ಎ ಕ್ಯಾರೆಕ್ಟರ್ ಅರೇ ನಮ್ಗೆ ಏನ್ ಮಾಡ್ಬೇಕಾಗಿದೆ ಅಂದ್ರೆ ಇದ್ರದ್ದು ಈಗ ಜಸ್ಟ್ ಈಗ ನೋಡಿದೆವಲ್ಲ ಇದ್ರ ಅಡ್ರೆಸ್ ಅನ್ನ ಪ್ರಿಂಟ್ ಮಾಡ್ತಾ ಹೋಗ್ಬೇಕು 178 ಮೆಮರಿ ಲೊಕೇಶನ್ ನಲ್ಲಿ ಸಿ ಇದೆ 179 ನಲ್ಲಿ ಏನು ಇಲ್ಲ ನಲ್ ಅಂದ್ರೆ ಏನು ಇಲ್ಲ ಅಂತ 180 ಅಲ್ಲಿ ಸಿ ಇದೆ 181 ಅಲ್ಲಿ ಪ್ಲಸ್ ಇದೆ 182 ಅಲ್ಲಿ ಪ್ಲಸ್ ಇದೆ 183 ಅಲ್ಲಿ ಏನು ಇಲ್ಲ 184 ಅಲ್ಲಿ ಜೆ ಇದೆ 185 ಅಲ್ಲಿ ಎ ಇದೆ ಈ ತರ ನಾನು ಪ್ರಿಂಟ್ ಮಾಡಿ ನೋಡ್ಬೇಕು ಓಕೆ ಟು ಚೆಕ್ ಮೆಮರಿ ಲೊಕೇಶನ್ ಆಫ್ ದ ಎವ್ರಿ ಕ್ಯಾರೆಕ್ಟರ್ ವಿಲ್ ರೈಟ್ ಎ ಸಿಂಪಲ್ ಪ್ರೋಗ್ರಾಮ್ ಹ್ಯಾಶ್ ಇನ್ಕ್ಲೂಡ್ ಎಸ್ ಟಿ ಡಿ ಐ ಓ ಡಾಟ್ ಎಚ್ ಇಂಟ್ ಐ ಇಟ್ ಇಸ್ ಅ ಜಸ್ಟ್ ಫಾರ್ ಲೂಪ್ ರನ್ ಮಾಡ್ಬೇಕು ನಾನು ಎಂಡ್ ಆಫ್ ದ ಅಪ್ ಟು ಸ್ಟ್ರಿಂಗ್ ಎಂಡ್ ಆಗೋರಿಗೂ ಲೂಪ್ ರನ್ ಮಾಡ್ಬೇಕು ಅದಕ್ಕೋಸ್ಕರ ಅರೇ ಇಟ್ ಇಸ್ ನಾಟ್ ಅ ಸಿಂಪಲ್ ಅರೇ ಇಟ್ ಇಸ್ ಅ ಪಾಯಿಂಟರ್ ಅರೇ ಅರೇ ಆಫ್ ಪಾಯಿಂಟರ್ 4 ಸೈಜ್ ಇಸ್ 4 ಇಟ್ ಈಸ್ 1 ಈಸ್ ಸಿ ಸಿ ಪ್ಲಸ್ ಪ್ಲಸ್ ಜಾವಾ ವಿ ಬಿ ಎ ಓಕೆ ನಾಲ್ಕು ಸ್ಟ್ರಿಂಗ್ ಸ್ಟೋರ್ ಅದಾವ ಎಲ್ಲಿ ಅರೇ ಅಲ್ಲಿ ಸ್ಟೋರ್ ಅದಾವ ಫೋರ್ ಸ್ಟ್ರಿಂಗ್ಸ್ ಇಂಡಿಪೆಂಡೆಂಟ್ ಸ್ಟ್ರಿಂಗ್ ಸಿ ಇಸ್ ಡಿಫರೆಂಟ್ ಇಟ್ ಇಸ್ ಅ ಡಬಲ್ ಕೊಟೇಶನ್ ರಿಪ್ರೆಸೆಂಟ್ ಸ್ಟ್ರಿಂಗ್ ಡಬಲ್ ಕೊಟೇಶನ್ ರಿಪ್ರೆಸೆಂಟ್ ಸ್ಟ್ರಿಂಗ್ ಇದು ನಿಮ್ಗೆ ಗೊತ್ತೈತೆ ಅನ್ಕೋತೀನಿ ಓಕೆ ಸೊ ಫೋರ್ ಏನಾಗ್ಯಾವ ಫೋರ್ ವರ್ಡ್ಸ್ ಅಥವಾ ಫೋರ್ ಸೆಟ್ ಆಫ್ ವರ್ಡ್ಸ್ ಕ್ಯಾರೆಕ್ಟರ್ಸ್ ಸೇರಿ ಆಗಿರುವಂತಹ ಫೋರ್ ವರ್ಡ್ಸ್ ಗಳು ಇಲ್ಲಿ ಅರೇ ಫೋರ್ ಅಲ್ಲಿ ಸ್ಟೋರ್ ಆಗ್ಯಾವ ಓಕೆ ಕ್ಯಾರ್ ಸ್ಟಾರ್ ಸ್ಟಾರ್ ಪಾಯಿಂಟರ್ ಫೋರ್ ಮೀನ್ಸ್ ವಾಟ್ ಫೋರ್ ಅರೇ ಇಟ್ ಈಸ್ ಅ ಇನಿಶಿಯಲೈಸೇಷನ್ ಆಫ್ ಅ ಪಾಯಿಂಟರ್ ದಿಸ್ ಈಸ್ ಡಿಕ್ಲರೇಷನ್ ಆಫ್ ಅ ಪಾಯಿಂಟರ್ ಆಫ್ ಅರೇ ದಿಸ್ ಈಸ್ ಇನಿಶಿಯಲೈಸೇಷನ್ ಆಫ್ ಪಾಯಿಂಟರ್ ಆಫ್ ಅರೇ ಈಗ ನಾವು ಒನ್ ಬೈ ಒನ್ ಪ್ರಿಂಟ್ ಮಾಡೋಣ ಫಾರ್ ಐ ಇಸ್ ಈಕ್ವಲ್ ಟು ಜೀರೋ ಐ ಲೆಸ್ ದನ್ ಫೋರ್ ಐ ಲೆಸ್ ದನ್ ಫೋರ್ ಐ ಪ್ಲಸ್ ಪ್ಲಸ್ ಓಕೆ ಅಡ್ರೆಸ್ ಆಫ್ ಸ್ಟ್ರಿಂಗ್ ಪರ್ಸೆಂಟೇಜ್ ಡಿ ಇಸ್ ಈಕ್ವಲ್ ಟು ಪರ್ಸೆಂಟೇಜ್ ಯು ಲಾಸ್ಟ್ ಕ್ಲಾಸ್ ನಲ್ಲಿ ಪರ್ಸೆಂಟೇಜ್ ಯು ಅಂತ ಒಂದು ಪ್ರೋಗ್ರಾಮ್ ಅಲ್ಲಿ ಬಳಸಿದ್ದೀವಿ ಬಟ್ ಅದು ಮೀನ್ಸ್ ನೀವು ಸೀದಾ ಬಳಸಿಲ್ಲ ಇದೇನ್ ಸರಿ ಇತ್ತು ತಪ್ಪಾಯ್ತು ಹಾಗೆ ಒಂದು ಕ್ವಶನ್ ಕೇಳಿದ್ರೆ ಆಮೇಲೆ ಸೊ ಪರ್ಸೆಂಟೇಜ್ ಯು ರಿಪ್ರೆಸೆಂಟ್ ಪರ್ಸೆಂಟೇಜ್ ಡಿ ರಿಪ್ರೆಸೆಂಟ್ ಇಂಟೀಜರ್ ಪರ್ಸೆಂಟೇಜ್ ಯು ರಿಪ್ರೆಸೆಂಟ್ ಅನ್ಸೈನ್ಡ್ ಇಂಟೀಜರ್ ಓಕೆ ಅದು ಇದೆ ನೀವು ಸೀದಲ್ಲಿ ಒಂದು ಟೇಬಲ್ ಹಾಕಕ್ ಹಾಕೀವಿ ಬಟ್ ನೀವು ನೆನಪ ಇಲ್ಲ ಅನ್ಕೋತೀನಿ ಯಾಕಂತಂದ್ರೆ ನೀವು ಅದನ್ನ ವಾಪಸ್ ಯೂಸ್ ಮಾಡಿಲ್ಲ ಹಂಗಾಗಿ ನಿಮ್ಗೆ ನೆನಪಿರಲ್ಲ ಯೂಸ್ವಲಿ ಓಕೆ ಪರ್ಸೆಂಟೇಜ್ ಯು ಮೀನ್ಸ್ ಅನ್ಸೈನ್ಡ್ ಇಂಟೀಜರ್ ರಿಪ್ರೆಸೆಂಟ್ಸ್ ಇಟ್ ರಿಪ್ರೆಸೆಂಟ್ಸ್ ಅನ್ಸೈನ್ಡ್ ಇಂಟೀಜರ್ ಇಲ್ಲಿ ಟೂ ವೇರಿಯಬಲ್ಸ್ ಅದಾವು ಒನ್ ಈಸ್ ಪರ್ಸೆಂಟೇಜ್ ಡಿ ಇಟ್ ಇಸ್ ಇಟ್ ಇಟ್ಸ್ ವ್ಯಾಲ್ಯೂ ಆಫ್ ಐ ಪ್ಲಸ್ ಒನ್ ವಾಟ್ ಇಸ್ ಯುವರ್ ಐ ಇನಿಷಿಯಲಿ ಜೀರೋ ಐ ಪ್ಲಸ್ ಒನ್ ಜೀರೋ ಪ್ಲಸ್ ಒನ್ ಈಸ್ ಒನ್ ಮೀನ್ಸ್ ವಾಟ್ ಫಸ್ಟ್ ಅರೇ ಆಫ್ ಸ್ಟ್ರಿಂಗ್ ಒನ್ ಏನ್ ಸ್ಟೋರ್ ಆಗಿದೆ ಅರೇ ಆಫ್ ಸ್ಟ್ರಿಂಗ್ ಟೂ ಯಾಕಂದ್ರೆ ಇದು ಫಾರ್ ಲೂಪ್ ಇರೋದ್ರಿಂದ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅರೇ ಆಫ್ ಟೂ ಏನ್ ಸ್ಟೋರ್ ಆಗಿದೆ ತ್ರೀ ಏನ್ ಸ್ಟೋರ್ ಆಗಿದೆ ಫೋರ್ ಏನ್ ಸ್ಟೋರ್ ಆಗಿದೆ ಎಲ್ಲೆಲ್ಲಿ ಸ್ಟೋರ್ ಆಗಿದೆ ಅಂತ ಪ್ರಿಂಟ್ ಆಗ್ಬೇಕು ನಮ್ಗೆ ಸೊ ರಿಟರ್ನ್ ಜೀರೋ ಓಕೆ ಈ ತರ ಪ್ರಿಂಟ್ ಆಗುತ್ತೆ ಸೊ ಅದನ್ನ ನಾವು ಇನ್ನೊಂದ್ ಸ್ವಲ್ಪ
ಲೈಕ್ ಇಂಪ್ರೂವ್ಡ್ ಪ್ರೋಗ್ರಾಮ್ ಇದು ರಿಲೇಶನ್ ಬಿಟ್ವೀನ್ ಅರೇ ಅಂಡ್ ಪಾಯಿಂಟರ್ಸ್ ಅಂಡ್ ಅರೇ ಈಸ್ ಎ ಬ್ಲಾಕ್ ಆಫ್ ಸೀಕ್ವೆನ್ಷಿಯಲ್ ಡೇಟಾ ಸೇಮ್ ಥಿಂಗ್ ಇದೇ ಪ್ರೋಗ್ರಾಮ್ ಅನ್ನ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ಡ್ ಬರ್ದಂಗೆ ಈಗ ನಾಲ್ಕು ಈಗ ಸಿ ಯಾವ ಮೆಮರಿ ಲೊಕೇಶನ್ನಿಂದ ಸ್ಟಾರ್ಟ್ ಆಗಿದೆ ಇದರ ಔಟ್ಪುಟ್ ಇದೆ ಇದರ ಔಟ್ಪುಟ್ ನೋಡ್ಬೇಕಂದ್ರೆ ದಿಸ್ ಇಸ್ ಯುವರ್ ಔಟ್ಪುಟ್ C178 ಅಲ್ಲಿ C++180 ಅಲ್ಲಿ ಜಾವಾ 1 ಆಗಲೇ ಎಷ್ಟು ಬಂದಿತ್ತಲ್ಲ 184 ಅನ್ನ ಸ್ಟಾರ್ಟ್ ಮಾಡಿತ್ತು 189 ಗೆ ಬಿಬಿ ಈ ತರ ಫೋರ್ ಔಟ್ಪುಟ್ ಬರ್ತಾವು ಇಟ್ ಈಸ್ ಜಸ್ಟ್ ಫಾರ್ ಏನೋ ಎಕ್ಸಾಂಪಲ್ ಹೇಳ್ಬೇಕು ಯಾಕಂದ್ರೆ ಯಾವ ಮೆಮರಿ ಲೊಕೇಶನ್ ಫ್ರೀ ಇರುತ್ತೋ ಅಲ್ಲಿ ಹೋಗಿ ಸ್ಟೋರ್ ಆಗಿರುತ್ತೆ ಕಂಪ್ಯೂಟರ್ ನಲ್ಲಿ ಸೊ ಹಂಗಾಗಿ ಇಷ್ಟೇ ಮೆಮರಿ ಲೊಕೇಶನ್ ನಲ್ಲಿ ಬರುತ್ತೆ ಅಂತ ಹೇಳಕ್ ಆಗಲ್ಲ ಯಾವ ಫ್ರೀ ಮೆಮರಿ ಲೊಕೇಶನ್ ಇರುತ್ತೋ ಅದು ತೋರಿಸುತ್ತೆ ಓಕೆ ಸೊ ಇಲ್ಲಿ ಏನಾಯ್ತೀಗ ಈ ಪ್ರೋಗ್ರಾಮ್ ಐ ಹೋಪ್ ಅಂಡರ್ಸ್ಟ್ಯಾಂಡ್ ಆಯ್ತು ಅನ್ಕೋತೀನಿ ಈಚ್ ಅಂಡ್ ಎವ್ರಿ ಪಾಯಿಂಟ್ ಅಂಡ್ ಅದ್ರದ್ದು ಔಟ್ಪುಟ್ ಎಕ್ಸಾಂಪಲ್ ಔಟ್ಪುಟ್ ಇದೆ ಬಂದಿದೆ ಅನ್ಕೋಣ ಓಕೆ ನೆಕ್ಸ್ಟ್ ವಿಲ್ ಮೂವ್ ಟು ಒನ್ ಮೋರ್ ಪ್ರೋಗ್ರಾಮ್ ಇಂಟ್ ಮೇನ್ ಇಂಟ್ ಎಕ್ಸ್ ಆಫ್ 4 ಇಂಟ್ ಐ ಓಕೆ ಐ ಈಸ್ ಈಕ್ವಲ್ ಟು 0 to 4 ಮೀನ್ಸ್ ಫೋರ್ ಎಲಿಮೆಂಟ್ ಸೇಮ್ ಥಿಂಗ್ ಓಕೆ ಸೊ ಅಡ್ರೆಸ್ ಆಫ್ ಎಕ್ಸ್ ಆಫ್ ಪರ್ಸೆಂಟೇಜ್ ಬಿ ಈಸ್ ಈಕ್ವಲ್ ಟು ಪರ್ಸೆಂಟೇಜ್ ಬಿ ಅಡ್ರೆಸ್ ಆಫ್ ಎಕ್ಸ್ ಆಫ್ ಎ ಐ ರಿಪ್ರೆಸೆಂಟ್ ಇಂಡೆಕ್ಸ್ ವ್ಯಾಲ್ಯೂ ಐ ಈಸ್ ಈಕ್ವಲ್ ಟು ಇನಿಷಿಯಲಿ 0 1 2 3 ಆ ತರ ಬರ್ತಾ ಹೋಗುತ್ತೆ ಐ ವ್ಯಾಲ್ಯೂ ಅಡ್ರೆಸ್ ಆಫ್ ಎಕ್ಸ್ ಆಫ್ ಐ ಅಂದ್ರೆ ಎಕ್ಸ್ ಅನ್ನೋದು ಒಂದು ಅರೇ ಐತಿ ಐ ಐತ್ ಲೊಕೇಶನ್ ಓಕೆ ಇಲ್ಲಿ ನೋಡಿ ಐ ರಿಪ್ರೆಸೆಂಟ್ ಆಕ್ಚುಯಲ್ ಮೆಮರಿ ಲೊಕೇಶನ್ ಅಡ್ರೆಸ್ ಆಫ್ ಐ ಇಟ್ಸ್ ಮೆಮರಿ ಲೊಕೇಶನ್ ಅಂದ್ರೆ ಐ ಎಲ್ಲಿ ಸ್ಟೋರ್ ಆಗಿದೆ ಐ ವ್ಯಾಲ್ಯೂ ಏನಿದೆ ಐ ಎಲ್ಲಿ ಸ್ಟೋರ್ ಆಗಿದೆ ಐ ವ್ಯಾಲ್ಯೂ ಏನಿದೆ ಇದು ಎರಡರದ್ದು ಔಟ್ಪುಟ್ ಬರ್ತಾ ಹೋಗ್ತಾವ ಅಡ್ರೆಸ್ ಆಫ್ ಅರೇ ಈಸ್ ಈ ತರ ಬರುತ್ತೆ ಎಕ್ಸ್ ಆಫ್ 0 ಈಸ್ ದಿಸ್ ಮೆಮರಿ ಲೊಕೇಶನ್ ಎಕ್ಸ್ ಆಫ್ 1 ದಿಸ್ ಮೆಮರಿ ಲೊಕೇಶನ್ ಎಕ್ಸ್ ಆಫ್ 2 ದಿಸ್ ಮೆಮರಿ ಲೊಕೇಶನ್ ನೀವು ಎಕ್ಸಿಕ್ಯೂಟ್ ಮಾಡಿದ್ರೆ ಈ ಪ್ರೋಗ್ರಾಮು ಇದನ್ನ ಎಕ್ಸಿಕ್ಯೂಟ್ ಮಾಡಿ ನೋಡಿ ಮನೆಯಲ್ಲಿ ನೀವು ಎಕ್ಸಿಕ್ಯೂಟ್ ಮಾಡಿದ್ರೆ ಇದೇ ಮೆಮರಿ ಲೊಕೇಶನ್ ಬರ್ಬೇಕಂತ ಏನಿಲ್ಲ ಬಿಕಾಸ್ ನಿಮ್ ಕಂಪ್ಯೂಟರ್ ನಲ್ಲಿ ಯಾವ ಮೆಮರಿ ಲೊಕೇಶನ್ ಫ್ರೀ ಇದೆ ಅದು ಬರುತ್ತೆ ಓಕೆ ದಿಸ್ ಈಸ್ ಅಡ್ರೆಸ್ ಆಫ್ ಎಕ್ಸ್ ಈಸ್ ದಿಸ್ ಈಸ್ ದ ಅಡ್ರೆಸ್ ಆಫ್ ಎಕ್ಸ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂತ ಸೊ ಇಲ್ಲೊಂದು ಡಯಾಗ್ರಾಮ್ ಈಗ ಎಕ್ಸ್ ಆಫ್ 0 ಏನ್ ಸ್ಟೋರ್ ಆಗಿದೆ ಎಕ್ಸ್ ಆಫ್ 1 ಏನ್ ಸ್ಟೋರ್ ಆಗಿದೆ ಎಕ್ಸ್ ಆಫ್ 2 ಏನ್ ಸ್ಟೋರ್ ಆಗಿದೆ ಎಕ್ಸ್ ಆಫ್ 3 ಏನ್ ಸ್ಟೋರ್ ಆಗಿದೆ ಅನ್ನೋದನ್ನ ನಿಮಗೆ ಇಲ್ಲಿ ಬರುತ್ತೆ ಕ್ಲಿಯರಾ ಐ ಥಿಂಕ್ ಇವರು ವಿದ್ಯಾ ಅಲ್ಬಾಳ್ ಅವ್ರ ನೋಟ್ಸ್ ಬರೆದ ನೋಡ್ಕೊತೊಂಟಾರ ಅನ್ಸುತ್ತ ಓಕೆ ನೆಕ್ಸ್ಟ್ ದಿಸ್ ಈಸ್ ಎಕ್ಸ್ಪ್ಲನೇಷನ್ ಆಫ್ ದಟ್ ಒನ್ ಫ್ರಾಮ್ ಅಬೌವ್ ಎಕ್ಸಾಂಪಲ್ ಇಟ್ ಈಸ್ ಕ್ಲಿಯರ್ ದಟ್ ಎಕ್ಸ್ ಆಫ್ 0 ಈಸ್ ಈಕ್ವಲೆಂಟ್ ಟು ಎಕ್ಸ್ ಎಕ್ಸ್ ಆಫ್ 0 ಈಸ್ ಈಕ್ವಲೆಂಟ್ ಟು ಸ್ಟಾರ್ ಎಕ್ಸ್ ಅಂದ್ರೆ ಎಕ್ಸ್ ಆಫ್ 0 ಅಡ್ರೆಸ್ ಆಫ್ ಎಕ್ಸ್ ಆಫ್ 0 ಈಸ್ ಈಕ್ವಲೆಂಟ್ ಟು ಎಕ್ಸ್ ಅಂದ್ರೆ ಅಡ್ರೆಸ್ ಆಫ್ ಎಕ್ಸ್ ಆಫ್ 0 ಅಂದ್ರೆ ಅದ್ರದ ವ್ಯಾಲ್ಯೂ ಇರುತ್ತಲ್ಲ ಅದು ಎಕ್ಸ್ ಅಂದ್ರೆ ಎಕ್ಸ್ ವ್ಯಾಲ್ಯೂ ರಿಪ್ರೆಸೆಂಟ್ ದಿಸ್ ಒನ್ ಎಕ್ಸ್ ಆಫ್ 0 ಓನ್ಲಿ ಏನ್ ಮಾಡುತ್ತಾ ಪಾಯಿಂಟರ್ ವ್ಯಾಲ್ಯೂನ ರಿಪ್ರೆಸೆಂಟ್ ಮಾಡುತ್ತೆ ಸೊ ಸಿಮಿಲರ್ಲಿ ದಿಸ್ ಈಸ್ ದ ಎಕ್ಸ್ ಆಫ್ 1 ಈಸ್ ಈಕ್ವಲೆಂಟ್ ಟು ಎಕ್ಸ್ ಪ್ಲಸ್ 1 ಅಂಡ್ ಎಕ್ಸ್ ಪ್ಲಸ್ 1 ಈಸ್ ಈಕ್ವಲೆಂಟ್ ಟು ಸ್ಟಾರ್ ಆಫ್ ಎಕ್ಸ್ ಪ್ಲಸ್ 1 ಇದು ಸಿಮಿಲರ್ ಮೆಮರಿ ಲೊಕೇಶನ್ ನೆಕ್ಸ್ಟ್ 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 ಯಾವ ಮೆಮರಿ ಲೊಕೇಶನ್ ಬರ್ತಾವ ಹೇಳುತ್ತೆ ಓಕೆ ಸಿಮಿಲರ್ಲಿ ಈಗ ಅರೇ ಅಂದ್ರೆ ಗೊತ್ತಾಯ್ತಲ್ಲ ಸಿಂಪಲ್ ನಾ ಒಂದ್ ಸೆಕೆಂಡ್ ಸ್ಲೈಡ್ಗೆ ಹೋಯ್ತು ನೋಡು ಅರೇ ಅಂತಂದ್ರೆ ಸಿಂಪಲ್ ಥಿಂಗ್ ಅರೇ ಪಾಯಿಂಟರ್ ಪಾಯಿಂಟರ್ ಎ ಪಾಯಿಂಟರ್ ವಿಚ್ ಪಾಯಿಂಟಿಂಗ್ ಟು ಆನ್ ಅರೇ ವಿಚ್ ಕಂಟೆಂಟ್ ಈಸ್ ಸ್ಟ್ರಿಂಗ್ ಈಸ್ ನೌನ್ ಆಸ್ ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ಓಕೆ ಇದು ಏನೋ ಇದು ಅರೇ ಇನ್ ಕಂಟೇನ್ಸ್ ಸ್ಟ್ರಿಂಗ್ಸ್ ಸೆಟ್ ಆಫ್ ಏನು ಕ್ಯಾರೆಕ್ಟರ್ಸ್ ಅರೇದಲ್ಲಿ ಅದಾವು ಅಂತ ಮೀನಿಂಗ್ ಓಕೆ ಇದು ಪಾಯಿಂಟರ್ ಟು ಅರೇ ಆಫ್ ಸ್ಟ್ರಿಂಗ್ ಕಾನ್ಸೆಪ್ಟ್ ಓಕೆ ಇಂಪ್ಲಿಮೆಂಟೇಶನ್ ಗೆ ಒಂದು ಪ್ರೋಗ್ರಾಮ್ ನೋಡಿದೆ ಎರಡು ಪ್ರೋಗ್ರಾಮ್ ನೋಡಿದೆ ಸೊ ಸಿಮಿಲರ್ಲಿ ಸ್ಟ್ರಕ್ಚರ್ ವಿ ಹಾವ್ ಆಲ್ರೆಡಿ ಲರ್ನ್ ದಟ್ ಎ ಪಾಯಿಂಟರ್ ಇಸ್ ಎ ವೇರಿಯಬಲ್ ವಿಚ್ ಪಾಯಿಂಟ್ಸ್ ಟು ಅಡ್ರೆಸ್ ಆಫ್ ಅನದರ್ ವೇರಿಯಬಲ್ ಆಫ್ ಎನಿ ಡೇಟಾ ಟೈಪ್ ಲೈಕ್ ಇಂಟ್ ಕ್ಯಾರ್ ಇದೆಲ್ಲ ಕಲ್ತೇವಿ ವಿ ಕ್ಯಾನ್ ಹ್ಯಾವ್ ಅ ಪಾಯಿಂಟರ್ ಟು ಸ್ಟ್ರಕ್ಚರ್ ವೇರ್ ಎ ಪಾಯಿಂಟರ್ ವೇರಿಯಬಲ್ ಕ್ಯಾನ್ ಪಾಯಿಂಟ್ ಟು ದ ಅಡ್ರೆಸ್ ಆಫ್ ಅ ಸ್ಟ್ರಕ್ಚರ್ ವೇರಿಯಬಲ್ ಹಿಯರ್ ಹೌ ವಿ ಕ್ಯಾನ್ ಡಿಕ್ಲೇರ್ ಅ ಪಾಯಿಂಟರ್ ಟು ಎ ಸ್ಟ್ರಕ್ಚರ್ ವೇರಿಯಬಲ್ ಅನ್ನೋದನ್ನ ಇಲ್ಲಿ ಕಲಿತೇವೆ ಅಂದ್ರೆ ಆಸ್ ಯೂಶುವಲ್ ಹೆಂಗ್ ಪಾಯಿಂಟರ್ ಟು ಫಂಕ್ಷನ್ ಪಾಯಿಂಟರ್ ಟು ಅರೇ ಸಿಮಿಲರ್ಲಿ ಪಾಯಿಂಟರ್ ಟು ಸ್ಟ್ರಕ್ಚರ್ ದಿಸ್ ಈಸ್ ಸ್ಟ್ರಕ್ ಡಾಗ್ ದಿಸ್ ಈಸ್ ದ ನೇಮ್ ಆಫ್ ದ ಸ್ಟ್ರಕ್ಚರ್ ಸ್ಟ್ರಕ್ ಈಸ್ ಅ ಕೀವರ್ಡ್ ದಿಸ್ ಈಸ್ ತ್ರೀ ವೇರಿಯಬಲ್ಸ್ ಆಫ್ ನೇಮ್ ರಿಪ್ರೆಸೆಂಟಿಂಗ್ ಅ ಡಾಗ್ ನೇಮ್ ಆಫ್ ದ ಡಾಗ್ ಬ್ರೀಡ್ ಆಫ್ ದ ಡಾಗ್ ಏಜ್ ಆಫ್ ದ ಡಾಗ್ ಕಲರ್ ಆಫ್ ದ ಡಾಗ್ ಓಕೆ ಒಂದು ಸ್ಟ್ರಕ್ಚರ್ ಬರ್ದೇವಿ ಫಾರ್ ಎಕ್ಸಾಂಪಲ್ ಗೆ ಇಲ್ಲಿ ಸ್ಟ್ರಕ್ ಡಾಗ್ ಈಸ್ ಸ್ಪೈಕ್ ಇಟ್ ಈಸ್ ಅ ಡಿಕ್ಲರೇಷನ್ ಆಫ್ ಅ ಸ್ಟ್ರಕ್ಚರ್ ಇದನ್ನ ನಾವು ಪಾಯಿಂಟರ್ ಕನ್ವರ್ಟ್ ಮಾಡ್ಬೇಕು ಈಗ ಇಂಪಾರ್ಟೆಂಟ್ ಇದನ್ನ ಸೀದಾ ಕಲ್ತೀರಿ ಇಷ್ಟು ನೀವು ಆಲ್ರೆಡಿ ಪಾಯಿಂಟರ್ ಹೇಗೆ ಡಾಗ್ಸ್ ಸ್ಟ್ರಕ್ಟ್ ಡಾಗ್ ಸ್ಟಾರ್ ಪಾಯಿಂಟರ್ ಡಾಗ್ ದಿಸ್ ಈಸ್ ಅ ಪಾಯಿಂಟರ್ ವೇರಿಯಬಲ್ ದಿಸ್ ಈಸ್ ಅ ಪಾಯಿಂಟರ್ ವೇರಿಯಬಲ್ ಓಕೆ ಏನ್ ಮಾಡಿದ್ರಿ ಡಾಗ್ ದಿಸ್ ಇಸ್ ದ ನೇಮ್ ಆಫ್ ದ ಸ್ಟ್ರಕ್ಚರ್ ಸ್ಟ್ರಕ್ಟ್ ಡಾಗ್ ದಿಸ್ ಇಸ್ ನೇಮ್ ಆಫ್ ದ ಸ್ಟ್ರಕ್ಚರ್ ಸ್ಟಾರ್ ಪಾಯಿಂಟರ್
ಓಕೆ ದಿಸ್ ಈಸ್ ಇದೇನು ಪಾಯಿಂಟರ್ ವೇರಿಯಬಲ್ ಓಕೆ ಈ ತರ ನಾವು ಸ್ಟ್ರಕ್ಚರ್ ನ ಡಿಕ್ಲೇರ್ ಮಾಡ್ತೀವಿ ಓಕೆ ದಿಸ್ ಈಸ್ ಎಕ್ಸಾಂಪಲ್ ಆಫ್ ಹೌ ಟು ಮೆಂಬರ್ ಒನ್ ಮೆಂಬರ್ ಟು ವಾಟ್ ಎವರ್ ಡಿಸ್ಕಸ್ಡ್ ದೇರ್ ಆರ್ ಟೂ ವೇಸ್ ಆಫ್ ಎಕ್ಸಸಿಂಗ್ ಮೆಂಬರ್ಸ್ ಇನ್ ಸ್ಟ್ರಕ್ಚರ್ ಯೂಸಿಂಗ್ ಪಾಯಿಂಟರ್ ಎನಿ ಹೌ ನಿಮ್ಗೆ ಗೊತ್ತು ಇಟ್ಸ್ ನಾಟ್ ಇನ್ ಸಿಂಪಲ್ ಸ್ಟ್ರಕ್ಚರ್ ಅಲ್ಲಿ ಟೂ ವೇಸ್ ನಾಗ ನೀವು ಸ್ಟ್ರಕ್ಚರ್ ಎಲಿಮೆಂಟ್ ಅನ್ನ ಎಕ್ಸಸ್ ಮಾಡ್ತಿದ್ರಿ ಸ್ಟ್ರಕ್ಚರ್ ಪ್ರೋಗ್ರಾಮ್ ಬರ್ತಿರಲ್ಲ ಸೆಕೆಂಡ್ ಸೆಮಿಸ್ಟರ್ ನಲ್ಲಿ ಅಲ್ಲಿ ಕಲ್ತಿರ್ತೀರಿ ಒಂದು ಸ್ಟಾರ್ ಆಪರೇಟರ್ ಯೂಸ್ ಮಾಡ್ತಿದ್ರಿ ಡಾಟ್ ಆಪರೇಟರ್ ಯೂಸ್ ಮಾಡ್ತಿದ್ರಿ ಅಂಡ್ ಸ್ಟಾರ್ ಆಪರೇಟರ್ ಇಂಡಿಕೇಟ್ಸ್ ಆಕ್ಚುಲಿ ಇಂಡೈರೆಕ್ಷನ್ ಆಪರೇಟರ್ ಬಟ್ ಇಲ್ಲಿ ಪಾಯಿಂಟರ್ ಯೂಸ್ ಮಾಡತ್ತೀವಿ ಇಲ್ಲಿ ಎರೋ ಆಪರೇಟರ್ ಯೂಸ್ ಮಾಡ್ತೀವಿ ಫಾರ್ ಮೆಂಬರ್ಸ್ ಇಫ್ ಆಪರೇಟರ್ ಮೀನ್ಸ್ ವಾಟ್ ಎಕ್ಸಸಿಂಗ್ ಮೆಂಬರ್ಸ್ ಮೆಂಬರ್ಸ್ ಅನ್ನ ಎಕ್ಸಸ್ ಮಾಡಕ್ಕ ಒಂದು ಡಾಟ್ ಒಂದು ಎರೋ ಆಪರೇಟರ್ ಯೂಸ್ ಮಾಡ್ತೀವಿ ಸ್ಟಾರ್ ಫಾರ್ ಇಂಡೈರೆಕ್ಷನ್ ಆರ್ ಪಾಯಿಂಟರ್ ವೇರಿಯಬಲ್ ಆಗಿ ಆಪರೇಟರ್ ಆಗಿ ಯೂಸ್ ಮಾಡ್ತೀವಿ ಓಕೆ ಸೊ ಯೂಸಿಂಗ್ ಇಂಡೈರೆಕ್ಷನ್ ಸ್ಟಾರ್ ಆಪರೇಟರ್ ಅಂಡ್ ಡಾಟ್ ಆಪರೇಟರ್ಸ್ ದೀಸ್ ಆರ್ ದ ಪಾಯಿಂಟ್ಸ್ ನಾ ಆಕ್ಚುಲಿ ಐ ಹೋಪ್ ತ್ರೀ ಕಾನ್ಸೆಪ್ಟ್ ಆದ ಅನ್ಸುತ್ತಾ ಇವತ್ತು ನಾನು ಫಸ್ಟ್ ಸ್ಟಾರ್ಟ್ ಇದರಲ್ಲಿ ಇಲ್ಲಿಂದ ನಾನು ನೆಕ್ಸ್ಟ್ ಇರೋದನ್ನ ನಾಳೆ ಹೇಳ್ತೀನಿ ನಿಮಗೆ ಫಸ್ಟ್ ಕಾನ್ಸೆಪ್ಟ್ ಇಂದ ನಾ ಇವತ್ತೇನೇನು ಹೇಳಿದೆ ನೋಡ್ತೀನಿ ನೋಡಿ ನಿಮಗೆ ಫಸ್ಟ್ ಪಾಯಿಂಟರ್ ಟು ಫಂಕ್ಷನ್ ಲಾಸ್ಟ್ ಕ್ಲಾಸ್ ನಲ್ಲಿ ನೋಡಿದ್ದು ಪಾಯಿಂಟರ್ ಟು ಫಂಕ್ಷನ್ ಸೆಕೆಂಡ್ ಒನ್ ಪಾಯಿಂಟರ್ ಟು ಅರೇ ಥರ್ಡ್ ಒನ್ ಪಾಯಿಂಟರ್ ಟು ಸ್ಟ್ರಕ್ಚರ್ ಪಾಯಿಂಟರ್ ಟು ಫಂಕ್ಷನ್ ನಿನ್ನೆ ವಿಡಿಯೋ ಕಳಿಸಿನಿ ಅದನ್ನ ಇನ್ನೊಮ್ಮೆ ನೀಟಾಗಿ ನೋಡ್ರಿ ಏನಾದ್ರು ಡೌಟ್ಸ್ ಇದ್ರೆ ಮೆಸೇಜ್ ಮಾಡ್ರಿ ಅಟ್ಲೀಸ್ಟ್ ನಿಮ್ಗೆ ಇಂಥ ಡೌಟ್ ನನ್ ಬರ್ತಿದೆ ಅಂತಂದ್ರೆ ನಾಳೆ ಕ್ಲಾಸ್ ನಲ್ಲಿ ನಾನು ಅದನ್ನ ಬಗ್ಗೆ ಕ್ಲಿಯರ್ ಮಾಡ್ಕೊಡ್ತೀನಿ ಈಗ ಮನೆ ಒಬ್ರು ಮಾಡಿದ್ರು ಪರ್ಸೆಂಟೇಜ್ ಯು ಅನ್ನೋದು ಏನು ಅಂತ ನಾನು ಕೇಳಿದ್ರು ಸೊ ಅದನ್ನ ನೀವು ಇವತ್ತು ಕ್ಲಿಯರ್ ಮಾಡ್ಕೊಳ್ಳಿ ಪರ್ಸೆಂಟೇಜ್ ಯು ರಿಪ್ರೆಸೆಂಟ್ ಅನ್ಸೈನ್ಡ್ ಇಂಟೀಜರ್ ಕ್ಲಿಯರ್ಲ ಈ ತರ ನಾನು ನಿಮ್ಗೆ ಏನ್ ಮಾಡ್ತೀನಿ ನೆಕ್ಸ್ಟ್ ಅಲ್ಲಿ ನಿಮ್ಗೆ ಕ್ಲಿಯರ್ ಮಾಡ್ಕೊಡ್ತೀನಿ ಓಕೆ ಸೊ ಇವತ್ತ ತ್ರೀ ಒಂದು ಫಂಕ್ಷನ್ ವಿತ್ ಪಾಯಿಂಟರ್ ಫಂಕ್ಷನ್ ವಿತ್ ಅರೇ ಸಾರಿ ಪಾಯಿಂಟರ್ ವಿತ್ ಫಂಕ್ಷನ್ ಅಂಡ್ ಪಾಯಿಂಟರ್ ವಿತ್ ಅರೇ ಅಂಡ್ ಪಾಯಿಂಟರ್ ವಿತ್ ಸ್ಟ್ರಕ್ಚರ್ ಪಾಯಿಂಟರ್ ವಿತ್ ಸ್ಟ್ರಕ್ಚರ್ ಓನ್ಲಿ ಡಿಕ್ಲರೇಷನ್ ಅನ್ನ ನೋಡಿದ್ವಿ ಹೌದಲ್ಲ ಸೊ ಏನಾದ್ರೂ ಡೌಟ್ಸ್ ಇದ್ರೆ ಕೇಳ್ರಿ ಹಾ ನಾರ್ಮಲ್ ಫಂಕ್ಷನ್ ಹಾ ಓಕೆ ಇಲ್ಲಿ ಒಂದು ಕ್ವಶನ್ ಕೇಳಿದ್ದಾರೆ ಇಮಾಮ್ ಮುಲ್ಲಾ ಅವರು ನಾರ್ಮಲ್ ಫಂಕ್ಷನ್ ಬರೀಬಹುದು ಪಾಯಿಂಟರ್ ಯಾಕೆ ಯೂಸ್ ಮಾಡ್ಬೇಕು ಇಟ್ಸ್ ಅ ರೈಟ್ ಕ್ವಶನ್ ಇಟ್ಸ್ ಅ ಗುಡ್ ಕ್ವಶನ್ ಏನ್ ಹೇಳತ್ತಾರ ಅಂತಂದ್ರೆ ಆಗ್ಲೇ ನಾ ಇದ್ರ ಹೇಳಿದೆ ಏನಂದ್ರೆ ನಾರ್ಮಲ್ ಫಂಕ್ಷನ್ ಯೂಸ್ ಮಾಡಿಕೊಂಡು ಸೇಮ್ ಆನ್ಸರ್ ಬಂತ ನಮ್ಗೆ 23 ಬಂತು ಅದೇ ತರನ ಯೂಸ್ ಮಾಡಿ ಅದೇ ತರನ ಬರಿತೀವಿ ಬಟ್ ಯೂಸಿಂಗ್ ಪಾಯಿಂಟರ್ ಬರೋ ಉದ್ದೇಶ ಏನಂತಂದ್ರೆ ನಿಮ್ಗೆ ಎಲಿಮೆಂಟ್ ಎಕ್ಸಸ್ ಮಾಡೋದು ಈಸಿ ಆಗುತ್ತೆ ನಿಮ್ಗೆ ಏನ ಎಫಿಷಿಯಂಟ್ ವೇದಾಗ ಹ್ಯಾಂಡಲ್ ಮಾಡಬಹುದು ಓಕೆ ಹಂಗಂತೇಳಿ ನಾನು ಯಾವಾಗ್ಲೂ ಫಂಕ್ಷನ್ ಪಾಯಿಂಟರ್ ಯೂಸ್ ಮಾಡಬಹುದಾ ಇಟ್ಸ್ ಆಲ್ಸೋ ಇಟ್ಸ್ ಸಮ್ ಆಫ್ ದ ಡ್ರಾಬ್ಯಾಕ್ಸ್ ಇನ್ ಪಾಯಿಂಟರ್ ಇಟ್ಸ್ ನಾಟ್ ಈಸಿ ಟು ಯೂಸ್ ಅ ಪಾಯಿಂಟರ್ ಬಟ್ ಪಾಯಿಂಟರ್ ಯೂಸ್ ಮಾಡಬಹುದು ಬಟ್ ವೆನ್ ಇಫ್ ಯು ಆರ್ ಅ ಗುಡ್ ಪ್ರೋಗ್ರಾಮರ್ ಓನ್ಲಿ ಇಫ್ ಯು ನೋ ನಿಮ್ಮ ಕಂಪ್ಯೂಟರ್ ಬಗ್ಗೆ ಗೊತ್ತಿರಬೇಕು ನಿಮ್ ಕಂಪ್ಯೂಟರ್ ರ್ಯಾಮ್ ಸೈಜ್ ಗೊತ್ತಿರಬೇಕು ಮೆಮರಿ ಲೊಕೇಶನ್ ಗೊತ್ತಿರಬೇಕು ಎಲ್ಲಿ ಫ್ರೀ ಅದ ಅಂತ ಗೊತ್ತಿರಬೇಕು ನೀಟ್ ಆಗಿ ನೀವು ನಿಮ್ಮ ಕಂಪ್ಯೂಟರ್ ಬಗ್ಗೆ ನಾಲೆಜ್ ಇದ್ರೆ ಯು ಕ್ಯಾನ್ ಯೂಸ್ ಪಾಯಿಂಟರ್ ಪಾಯಿಂಟರ್ ಯೂಸ್ ಮಾಡೋದ್ರಿಂದ ನಮಗೆ ಎಫಿಷಿಯಂಟ್ ವೇ ಆಫ್ ಡೇಟಾ ಹ್ಯಾಂಡ್ಲಿಂಗ್ ಮಾಡಬಹುದು ಓಕೆ ಈ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರಿಯಲ್ ಲೈಫ್ ಎಕ್ಸಾಂಪಲ್ ಬರೇ ನಿಮ್ ಹೆಸರು ಬಗ್ಗೆ ಹೆಸರು ಮೇಲೆ ನಾವು ನಿಮ್ಮನ್ನ ಫೈಂಡ್ ಔಟ್ ಮಾಡೋದು ಈಜಿನೋ ವಿತ್ ಅಡ್ರೆಸ್ ವಿತ್ ನಿಮ್ ಹೆಸರು ಮೇಲೆ ಫೈಂಡ್ ಔಟ್ ಮಾಡೋದು ಈಜಿನೋ ಅಡ್ರೆಸ್ ಇತ್ತಂದ್ರೆ ಈಸಿ ಆಗಿ ನಾವು ವಿತ್ ಹೆಸರು ವಿತ್ ಅಡ್ರೆಸ್ ಇತ್ತಂದ್ರೆ ಈಸಿ ಆಗಿ ನಾವು ಎಕ್ಸೆಸ್ ಮಾಡಬಹುದು ಈಸಿ ಆಗಿ ಫೈಂಡ್ ಔಟ್ ಮಾಡಬಹುದು ಬಟ್ ಅದೇ ಇದು ಪಾಯಿಂಟರ್ ನಲ್ಲಿ ಆಗುತ್ತೆ ಬಟ್ ನೀವು ಬರೀ ಒಂದ್ ನೇಮ್ ಗೊತ್ತಿತ್ತುಪ್ಪ ನನ್ಗೇನೋ ಒಂದ್ ಯಾರ್ದು ನಿಮ್ ಹೆಸರು ಗೊತ್ತಿದೆ ಅಷ್ಟೇ ನಂಗೆ ಇಮಾಮ್ ಅಥವಾ ಮುಲ್ಲಾ ಇಮಾಮ್ ಮುಲ್ಲಾ ಅಂತ ಹೇಳಿಕೊಂಡು ನಾನು ಸರ್ಚ್ ಮಾಡಕ್ ಆಗತ್ತಾ ಓನ್ಲಿ ಇಷ್ಟರ ಮೇಲೆ ಯಾರು ಏನು ಸೋ ಮೆನಿ ಕ್ವಶನ್ಸ್ ರೈಸ್ ಆಗ್ತಾವ ಅದನ್ನ ಸಾಲ್ವ್ ಮಾಡ್ಬೇಕಂದ್ರೆ ಪಾಯಿಂಟರ್ಸ್ ಇಂಥ ಮನೆಯಲ್ಲಿ ಇರೋರು ಇಂಥವ್ರು ಅಂತಂದ್ರೆ ಎಕ್ಸ್ ಪರ್ಸನ್ ಇಂಥ ಪ್ಲೇಸ್ ಅಲ್ಲಿ ಅಂತ ಕೊಟ್ಟಾಗ ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು ಎಫಿಷಿಯಂಟ್ ವೇ ಆಫ್ ಡೇಟಾ ಹ್ಯಾಂಡ್ಲಿಂಗ್ ಅನ್ನ ಪಾಯಿಂಟರ್ ಅಲ್ಲಿ ಮಾಡಬಹುದು ಬಟ್ ಇಫ್ ಯು ಆರ್ ಅ ಗುಡ್ ಇನ್ ಅ ಪ್ರೋಗ್ರಾಮರ್ ಇಫ್ ಯು ಆರ್ ಅ ಗುಡ್ ಪ್ರೋಗ್ರಾಮರ್ ಯು ಕ್ಯಾನ್ ಹ್ಯಾಂಡಲ್ ಓಕೆ ಸೊ ದಿಸ್ ಇಸ್ ದ ಆನ್ಸರ್ ಎನಿ ಕ್ವಶನ್ ನಿಮ್ ಡೌಟ್ ಇದ್ದಾನೆ ಜಸ್ಟ್ ಈಗ ಇವ್ರು ಹೆಂಗ್ ಮಾಡಿದ್ರಲ್ಲ ಇಟ್ಸ್ ಅ ಗುಡ್ ವೇ ಯು ಜಸ್ಟ್ ಟೈಪ್ ಅಂಡ್ ಸೆಂಡ್ ಏನ ನಲ್ ಅದ್ ಕಳಿಸಿರಿ ಒಂದಿಬ್ರು ಹೇಳಿ ಏನು ಏನು ಏನ್ ಕ್ವಶನ್ ಇತ್ತು ಕರೆಕ್ಟ್ ಆಗಿ ನಲ್ ಅದ್ ಕಳಿಸಿರಿ ಏನು ಈಗ ನಿನ್ನೆ ಕ್ವಶನ್ ಅಲ್ಲಿ ಹಾ ಹೇಳಿ ಶಿಲ್ಪ ಬೆಳಕಿಂಡಿ ಹಾ ಹೇಳ್ರಿ ಚಾಟ್ ಅಲ್ಲಿ ನಾನು ನೋಡಿರ್ಲಿಲ್ಲ ಸ್ಲಾಶ್ ಜೀರೋ ಈಸ್ ಎಂಡ್ ಆಫ್ ದ ಸ್ಟ್ರಿಂಗ್ ಆರ್ ನಲ್ ನಲ್ ಮೀನ್ಸ್ ನಥಿಂಗ್ ಇಟ್ಸ್ ಎಂಡ್ ಅಂತ ನಾನು ಹೇಳ್ಕೊಡು ಈಗ ಕಂಪ್ಯೂಟರ್ಗೆ ನಾನು ಒಂದು ಜಂಪ್ ಕಂಡಿ ಅಂತ ಬರ್ದೀನಿ ಇದು ಎಷ್ಟು ಕ್ಯಾರೆಕ್ಟರ್ ಅದಾವು ಹೆಂಗ್ ಕೌಂಟ್ ಮಾಡುತ್ತದ ಕಂಪ್ಯೂಟರ್
ಅದಕ್ ಕೌಂಟ್ ಮಾಡಕ್ ನಾನು ಸಮ್ವೇರ್ ಇದು ಎಂಟ್ ಅಂತ ಹೇಳ್ಬೇಕು, ಅವಾಗ ಕೌಂಟ್ ಮಾಡುತ್ತದ. ಜೆ ಒಂದು, ಎ ಒಂದು, ಎಂ ಒಂದು, ಕೆ ಟೂ, ಎಚ್, ಎ, ಎನ್, ಡಿ, ಐ, ಹಿಂಗ್ ಜಮಖಂಡಿ ಇದು ಕೌಂಟ್ ಮಾಡ್ತಾ ಹೊಂಟಿರ್ತದ. ಯಾವಾಗ ಇದು ಎಂಡ್ ತಿಳ್ಕೊತದ, ಸ್ಪೇಸ್ ಬಂತಂದ್ರೆ ನಲ್ ಅಂತ ಆಗುತ್ತ, ಸ್ಲ್ಯಾಶ್ ಜೀರೋ. ಕಂಪ್ಯೂಟರ್ ಏನ್ ಮಾಡ್ತದ, ಸ್ಪೇಸ್ ಸ್ಪೇಸ್ ಎಲ್ಲಿ ಕೊಡ್ತೀವಿ ನೋಡು, ಸ್ಪೇಸ್ ಕೂಡ ಸ್ಲ್ಯಾಶ್ ಜೀರೋ ಆಗುತ್ತದ. ಸ್ಲ್ಯಾಶ್ ಜೀರೋ ಬಂತಂದ್ರೆ ಅದು ಕಂಪ್ಯೂಟರ್ ತಿಳ್ಕೊತದ, ಓಕೆ ದಿಸ್ ಈಸ್ ಎಂಡ್, ದಿಸ್ ಈಸ್ ಎಂಡ್ ಆಫ್ ದ ವರ್ಡ್ ಅಂತ ತಿಳ್ಕೊತದ. ಸೊ ದಟ್ಸ್ ಎ ನೈಸ್ ವೇ. ಎನಿ ಕ್ವೆಶ್ಚನ್ಸ್? ಮೋಸ್ಟ್ಲಿ ನವಂಬರ್, ಇವತ್ತು ಬಂದಿರೋ ನ್ಯೂಸ್ ಪ್ರಾ ನವಂಬರ್ ಅಲ್ಲಿ ಕ್ಲಾಸ್ ಕಲಿ ಸ್ಟಾರ್ಟ್ ಆಗುತ್ತಾ, ಅವಾಗ ಒಂದ್ ಸೆಕೆಂಡ್ ಬೇಕಂದ್ರೆ ಇನ್ನೊಮ್ಮೆ ರಿವಿಷನ್ ಮಾಡ್ಕೊಡ್ತೀವಿ. ಬಟ್ ಫಸ್ಟ್ ಚಾಪ್ಟರ್ ಆಲ್ಮೋಸ್ಟ್ ಸಿ ಪ್ರೋಗ್ರಾಮ್ ಇದೆ. ಸೊ ಪ್ಲೀಸ್, ಡೇಟಾಚರ್ ಸ್ಟಾರ್ಟ್ ಆಗಲ್ಲ, ಸೆಕೆಂಡ್ ಚಾಪ್ಟರ್ ದಿಂದ ಡೇಟಾಚರ್ ಇದೆ. ಸೊ ಪ್ಲೀಸ್ ಎಲ್ಲರೂ ಸಿ ಪ್ರೋಗ್ರಾಮ್ ಅನ್ನ ಇನ್ನೊಮ್ಮೆ ನೋಡ್ಕೊಳ್ರಿ. ಫಂಕ್ಷನ್ಸ್ ನೀವು ನೀಟ್ ಆಗಿ ಗೊತ್ತಿರಲೇಬೇಕು, ಫಂಕ್ಷನ್ಸ್, ಸ್ಟ್ರಕ್ಚರ್, ಅರೇ. ಓಕೆ, ಎನಿ ಒನ್ ಐ ಟೀಚ್ ಒನ್ ಸೆಕೆಂಡ್. ಬಟ್ ನೀವು ಒಂದ್ಸರಿ ಫ್ರೀ ಇದ್ದಾಗ ನೋಟ್ಸ್ ನೋಡ್ಕೊಂಡು ಒಂದ್ಸರಿ ಓದ್ಕೊಂಡಿರಿ. ಸಿ ಪ್ರೋಗ್ರಾಮ್ ಎಷ್ಟು ನೀವು ಸಿ ಪ್ರೋಗ್ರಾಮ್ ನೀವು ಪರ್ಫೆಕ್ಟ್ ಇರ್ತೀರಿ, ಅಷ್ಟು ನಿಮ್ಗೆ ಮುಂದೆ ಪ್ರೋಗ್ರಾಮ್ ಎಲ್ಲಾ ಪ್ರೋಗ್ರಾಮಿಂಗು ಈಸಿ ಆಗ್ತಾ. ಓಕೆ, ಯಾಕಂದ್ರೆ ಅದೇ ಲೂಪಿಂಗು, ಅದೇ ಕಂಟ್ರೋಲ್ ಕಂಡೀಷನಲ್ ಸ್ಟೇಟ್ಮೆಂಟು, ಅದೇ ಸೇಮ್ ಥಿಂಗ್ ಅನ್ಕಂಡೀಷನಲ್ ಸ್ಟೇಟ್ಮೆಂಟು, ಅದೇ ಲೂಪಿಂಗ್ ಸ್ಟೇಟ್ಮೆಂಟ್, ಅದೇ ವೈಲ್ ಲೂಪ್, ಅದೇ ಡು ವೈಲ್ ಲೂಪ್. ನೀವು ಮುಂದೆ ಜಾವಾಕ್ ಹೋದ್ರು ಅದೇ, ಬಿ ಬಿಗೆ ಹೋದ್ರು ಅದೇ, ಅಥವಾ ಪಿ ಎಚ್ ಪಿ ಮಾಡಿದ್ರು ಅದೇ, ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಹೋದ್ರು, ಈ ಸಿ ಇಸ್ ದ ಬೇಸಿಕ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಓಕೆ, ಸಿ ಗೊತ್ತಿತ್ತು ಎಲ್ಲಾ ಪ್ರೋಗ್ರಾಮಿಂಗ್, ಮಾಡರ್ನ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಏನು ಹೇಳ್ತಿರ್ತಾರಲ್ಲ ಅವನ್ನೆಲ್ಲಾನು ಕಲಿಬಹುದು. ಬಟ್ ಇಫ್ ಯು ಆರ್ ಅ ಗುಡ್ ಇನ್ ಸಿ ಪ್ರೋಗ್ರಾಮ್, ಓಕೆ. ಸೊ ಪ್ಲೀಸ್ ಎಲ್ಲರೂ ಒಂದ್ ಸೆಕೆಂಡ್ ಸ್ವಲ್ಪ ಸಿ ಪ್ರೋಗ್ರಾಮ್ ಅನ್ನು ನೋಡ್ಸಿ ಇನ್ನೊಮ್ಮೆ ತೆಗಿರಿ, ಇನ್ನೊಂದ್ಚೂರು ಓದ್ಕೋರಿ. ಎಸ್ಪೆಷಲಿ ಸಿ ಒಳಗ ಲೂಪಿಂಗ್ ಕಾನ್ಸೆಪ್ಟು, ಆಮೇಲೆ ಅರೇ ಕಾನ್ಸೆಪ್ಟು, ಕಂಡೀಷನಲ್ ಲೈಕ್ ಇಫ್ ಇಫ್ ಎಲ್ಸ್, ಕಂಡೀಷನಲ್ ಕಂಟ್ರೋಲ್ ಸ್ಟೇಟ್ಮೆಂಟ್ಸ್ ಅವನ್ನೆಲ್ಲ, ಆಮೇಲೆ ಅರೇ, ಸ್ಟ್ರಿಂಗು, ಸ್ಟ್ರಕ್ಚರು, ಫಂಕ್ಷನ್ಸ್, ಪಾಯಿಂಟರ್, ಇವು ಐದು ಚಾಪ್ಟರ್ ಲಾಸ್ಟ್ ಬಹಳ ಇಂಪಾರ್ಟೆಂಟ್. ಒಂದ್ ಸೆಕೆಂಡ್ ನೋಡ್ಕೊಡ್ರಿ. ಓಕೆ, ಎನಿ ಕ್ವೆಶನ್ಸ್? ಸರಿ, ನಿನ್ನೆ ಕ್ಲಾಸ್ ಒಳಗ್ರಿ ಕ್ವೆಶನ್ ಇದ್ದಲ್ರಿ, ಫೈವ್ ಫಿಫ್ತ್ ಒಂದ್ ಕ್ವೆಶನ್ ಐತಲ್ರಿ, ವಿಚ್ ಆಫ್ ದಿ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಕರೆಕ್ಟ್ ಅಬೌಟ್ ಕೆ ಯೂಸ್ಡ್ ಇನ್ ದ ಬಿಲೋ ಸ್ಟೇಟ್ಮೆಂಟ್, ಅದ್ ಕ್ವೆಶನ್ ಮಾರ್ಕ್ ಐತ್ರಿ. ಆಮೇಲೆ ಕ್ಯಾರೆಕ್ಟ್ ಆಗಿ ಫೋರ್ ಸ್ಟಾರ್ ಕೆ ಐತ್ರಿ. ಎಷ್ಟೇ ಕ್ವೆಶನ್ ಅದು? ನಿನ್ನೆ ಅದ್ರಲ್ಲಿ ನಿಮ್ ಕಳ್ಸಿದ್ನಲ್ಲ. ಓಕೆ ಓಕೆ, ಐ ಥಿಂಕ್ ಮೀಟಿಂಗ್ ವಿಲ್ ಲೇಟ್ ಒನ್ ಮಿನಿಟ್. ಫಿಫ್ತ್ ಕ್ವೆಶನ್? ಓಕೆ ನೋಡ್ತೀನಿ. ಇದು ಜೂಮ್ ನಮ್ ಟೈಮಿಂಗ್ ಫಿಕ್ಸ್ ಮಾಡಿದ್ದಾರೆ ಈಗ 40 ಮಿನಿಟ್ ಅಂತ, ಎಕ್ಸಾಕ್ಟ್ಲಿ ಒಂದ್ ಮಿನಿಟ್. ನಿನ್ನೆ ಕ್ವೆಶನ್ ಐದನೇ ಕ್ವೆಶನ್ ರಾ ಫಿಫ್ತ್ ಕ್ವೆಶನ್? ಫಿಫ್ತ್ ಕ್ವೆಶನ್. ಓಕೆ ಓಕೆ, ಒನ್ ಮಿನಿಟ್. ಓಕೆ, ಈ ಕ್ವೆಶನ್ ಏನಂತ, ವಿಚ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್ ಅಬೌಟ್ ಕೆ ಯೂಸ್ಡ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್, ಹೌದಲ್ಲ? ಹಾ, ಇದು ಏನಂತಂದ್ರೆ ಹೌ ಮೆನಿ ಟೈಮ್ಸ್ ಯೂಸ್ಡ್ ಪಾಯಿಂಟರ್ ವೇರಿಯಬಲ್? ಫೋರ್ ಟೈಮ್ಸ್ ಐತ್ರಿ. ಫೋರ್ ಟೈಮ್ಸ್. ಸೊ ಕೆ ಈಸ್ ಎ ಪಾಯಿಂಟರ್, ಟೂ ಪಾಯಿಂಟರ್, ಟೂ ಪಾಯಿಂಟರ್, ಟೂ ಪಾಯಿಂಟರ್, ಅಂದ್ರೆ ಅಷ್ಟು ಟೈಮ್ ಅದು ಪಾಯಿಂಟ್ ಮಾಡುತ್ತೆ. ಕೆ ಈಸ್ ಎ ಪಾಯಿಂಟರ್, ಬಿ ಆಪ್ಷನ್ ಇದು ಆನ್ಸರ್. ಕೆ ಈಸ್ ಎ ಪಾಯಿಂಟರ್. ಸ್ಕ್ರೀನ್ ಕಾಣತ್ತದಂದ್ರೆ ನಿಮ್ಗೆ? ಹಲೋ ಸರ್, ಒಂದ್ ಮಿನಿಟ್, ನಾ ಸ್ಕ್ರೀನ್ ಶೇರ್ ಮಾಡ್ತೀನಿ ಒಂದ್ ಮಿನಿಟ್. ಹಂಗಂದ್ರೆ ನೀವು ನಡು ಬ್ರೇಕ್ ಆದ್ರೆ ನಾನ್ ನಾಳೆ ಇದು ಮಾಡಿರ್ತೀನಿ, ಯಾಕಂದ್ರೆ ಟೈಮ್ ಗ್ಯಾಪ್ ಬಂದದ್ದು. ಇದು ಜೂಮ್ ಮೀಟ್ ಟೈಮ್ ಸೆಟ್ ಮಾಡ್ಯಾರ ಈಗ. ಈಗ ಕಾಣತ್ತದ್ರಿ? ಈಗ ನೋಡ್ರಿ, ಈಗ ನೋಡ್ರಿ. ವಿಚ್ ಆಫ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್ ಅಬೌಟ್ ಕೆ ಯೂಸ್ಡ್ ಇನ್ ದ ಬಿಲೋ ಸ್ಟೇಟ್ಮೆಂಟ್? ಕ್ಯಾರ್ ಸ್ಟಾರ್ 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 ಪಿಕ್ ಕೆ ಅಂತ ಇದೆ. ಏನ್ ಹೇಳತ್ತಾರ ಅಂದ್ರೆ, ಕೆ ಈಸ್ ಎ ಪಾಯಿಂಟರ್, ಟೂ ಪಾಯಿಂಟರ್, ಟೂ ಪಾಯಿಂಟರ್, ಟೂ ಎ ಕ್ಯಾರ್ ಅಂತ ಹೇಳ್ತಾರ. ಕೆ ಈಸ್ ಎ ಪಾಯಿಂಟರ್, ಟೂ ಪಾಯಿಂಟರ್, ಟೂ ಪಾಯಿಂಟರ್, ಟೂ ಎ ಕ್ಯಾರ್, ಹೌದನು? ಅಲ್ಲ, ಇನ್ನೊಂದು ಸ್ಟಾರ್ ಉಳಿತಲ್ಲ, ಹೌದಲ್ರಿ? K is a pointer, ನೋಡ್ರಿ, K is a pointer, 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 pointer to a cat. ಆಪ್ಷನ್ ಯಾವುದು? ಬಿ. ಬಿ ಇಸ್ ದ ರೈಟ್ ಆನ್ಸರ್. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ರಿ. ಏನಿಲ್ಲ, ಈಗ ನೀವು ಒಂದು ವೇರಿಯಬಲ್, ಒಂದು ಪಾಯಿಂಟರ್, ನಾನು ಒಂದು ಯಾವುದೋ ಒಂದು ವೇರಿಯಬಲ್ ಅನ್ನ ಒಂದ್ ಸಮ್ವೇರ್ ಸ್ಟೋರ್ ಮಾಡೇವಿ. ಓಕೆ, ಅದಕ್ಕೆ ನೀವು ಅಡ್ರೆಸ್ ಹೇಳ್ದಂಗೆ, ಅಡ್ರೆಸ್ ಅನ್ನ ನೀವು ಹೆಂಗ್ ಪಾಯಿಂಟ್ ಮಾಡಿ ಹೇಳ್ದಂಗೆ, ನೀವು ಒಂದ್ಸರಿ ಪಾಯಿಂಟ್ ಮಾಡಿ ಹೇಳಿದ್ರು ಅದೇ, ಟೂ ಟೈಮ್ ಪಾಯಿಂಟ್ ಮಾಡಿ ಹೇಳಿದ್ರು ಅದೇ. ಈಗ ಫಾರ್ ಎಕ್ಸಾಂಪಲ್, ಎಕ್ಸ್ ಅನ್ನೋ ಪರ್ಸನ್ ವೈ ಅನ್ನೋ ಪ್ಲೇಸ್ ಅಲ್ಲಿದಾರ ಅಂತ ಒಂದ್ಸರಿ ಹೇಳಿದ್ರು ಅದೇ, ಎಕ್ಸ್ ಅನ್ನೋ ಪರ್ಸನ್ ವೈ ಅಲ್ಲಿದಾರ, ಎಕ್ಸ್ ಅನ್ನೋ ಪರ್ಸನ್ ವೈ ಅಲ್ಲಿದಾರ ಅಂತ ಹೇಳಿದ್ರು ಒಂದ. ಅರ್ಥ ಆಗ್ತಿದ್ಯಾ?
ಅಂದ್ರೆ ಪಾಯಿಂಟರ್ ಇಸ್ ಪಾಯಿಂಟಿಂಗ್ ಫೋರ್ ಟೈಮ್ ಪಾಯಿಂಟ್ಸ್ ಮಾಡದ ಎಲ್ಲಿಗೆ ಕೆ ಅನ್ನೋದು ಪಾಯಿಂಟ್ ಮಾಡ್ಯದ ಅಷ್ಟೇ ಇಟ್ಸ್ ನಥಿಂಗ್ ಲಾಂಗ್ ಇದು ನಿಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕನ್ಫ್ಯೂಷನ್ ಮಾಡಿಸಲ್ಲ ಅಂತ ಕೊಡ್ತಿರ್ತಾರ ಸರ್ ಇದು ಸೇಮ್ ಅಡ್ರೆಸ್ ಫೋರ್ ಟೈಮ್ಸ್ ಸೇಮ್ ಅಡ್ರೆಸ್ ಸೇಮ್ ಥಿಂಗ್ ಕ್ಲಿಯರ್ ರೀ ಹಾ ಓಕೆ ಮೇ ಐ ಸ್ಟಾಪ್ ನೌ ಎಸ್ ಸರ್ ಓಕೆ ಏನೇ ಕ್ವೆಶ್ಚನ್ಸ್ ಇದ್ರು ಕೇಳ್ರಿ ಕ್ವೆಶ್ಚನ್ ಕೇಳಬೇಕು ಫಸ್ಟ್ ಅದೊಂದು ಸ್ವಲ್ಪ ಕಲಿರಿ ಓಕೆ ಓಕೆ ಅಪ್ಗ್ರೇಡ್ ಆಗಿ ಬರ್ತೆ ಬರಾತ ನೋಡಿ ನೋಡಾತಿರ್ಬೇಕು ನಿಮ್ಗೆ ಈಗ ರನ್ನಿಂಗ್ ಔಟ್ ಆಫ್ ಟೈಮ್ ಬಂತಾ ಇಲ್ಲ ಒಂದ ಮಿನಿಟ್ ನಿಮ್ಗೆ ಅದನ್ನೊಂದು ತೋರಿಸ್ಬಿಡ್ತೀನಿ ಲಾಸ್ಟ್ ಒಂದ ಮಿನಿಟ್ ಸ್ಕ್ರೀನ್ ಶೇರ್ ಹಾ ಈಗ ನೋಡಿ ಏನ್ ಕಾಣತದ್ರಿ ಕಾಣತಾ ಸರ್ ಏನು ಚೇಂಜ್ ಏನು ಚೇಂಜಸ್ ಇಲ್ರಿ ಏನು ಇಲ್ಲ ಸರ್ ಏನು ಚೇಂಜ್ ಇಲ್ಲ ನಾನು ಸ್ಕ್ರೀನ್ ಶಾಟ್ ಹೊಡೆದು ನಿಮ್ಮ ವಾಟ್ಸ್ಆಪ್ ಗೆ ಕೊಡ್ತೀನಿ ಓಕೆ ಓಕೆ ಮೇ ಐ ವೆಂಡ್ ಅಪ್ ನೌ ಸ್ಟಾಪ್ ಮಾಡ್ಲಿ ಎಸ್ ಸರ್ ಹಾ ಸರ್ ಓಕೆ ಹಾ ಸರ್ ಇದು ಮಾಡ್ರಿ ಎಕ್ಸಿಟ್ ಆಗಿ ಹಲೋ ಹಲೋ ಸರ್.